ಸರಳ ಸಜ್ಜನ ಶಾಂತಿಕೋರ ನಾಗರಿಕರೇ, ಅರೆಕ್ಷಣ ಕರೆಂಟು ಹೋದರೂ ಸರ್ಕಾರಕ್ಕೆ ಹಿಡಿಶಾಪ ಹಾಕುವ ನೀವು, ಅರೆಕ್ಷಣ ಕರೆಂಟು ಹೋದರೂ ಸರ್ಕಾರಕ್ಕೆ ಹಿಡಿಶಾಪ ಹಾಕುವ ನೀವು, ದ್ವೇಷದ ಪಿತ್ತ ನೆತ್ತಿಗೇರಿದ ಸರ್ಕಾರವೊಂದು 20 ವರ್ಷಗಳಿಂದ ಕರೆಂಟನ್ನು, ಕುಡಿಯುವ ನೀರನ್ನು, ಅನ್ನವನ್ನು, ಔಷಧಿಯನ್ನು, 20 ವರ್ಷಗಳಿಂದ ಅನ್ನವನ್ನು, ಕರೆಂಟನ್ನು, ನೀರನ್ನು, ಔಷಧಿಯನ್ನು, ರೇಷನ್ನು ಮಾಡಿದ್ದರೆ, 30 ದಿನಗಳಿಂದ ಅನ್ನ, ಗಾಳಿ, ನೀರನ್ನು ಬಂದು ಮಾಡಿದ್ದರೆ ಏನು ಮಾಡುತ್ತಿದ್ದೀರಿ? ನೀವೇನು ಮಾಡುತ್ತಿದ್ದೀರಿ? ನಡೆಯುವ ಹಾದಿಯಲ್ಲಿ ಮುಳ್ಳು ಚುಚ್ಚಿದರೆ ನೆಲಮುಗಿಲು ಒಂದು ಮಾಡುವ ಕೋಮಲ ಹೃದಯಿಗಳೇ, ನಡೆಯುವ ಹಾದಿಯಲ್ಲಿ ಮುಳ್ಳು ಚುಚ್ಚಿದರೆ ನೆಲಮುಗಿಲು ಒಂದು ಮಾಡುವ ಕೋಮಲ ಹೃದಯಿಗಳೇ, ಗಂಟೆಗೆ 100 ಬಾಂಬು ಹಾಕಿ ದಿನಕ್ಕೆ 1000 ಜನರನ್ನು ಸಾಯಿಸುತ್ತಾ ತಾಯ್ನೆಲವನ್ನೇ ಕಬಳಿಸುತ್ತಿದ್ದರೆ ನೀವೇನು ಮಾಡುತ್ತಿದ್ದೀರಿ? ಅಂದ ಹಾಗೆ ಧರ್ಮಾತ್ಮರೇ, ಪರದೈವವನ್ನಲ್ಲದೆ ನಿಮ್ಮ ಮನೆ ದೇವರನ್ನು, ನೆಲಸಮ ಮಾಡಿದವರನ್ನು ನೀವು ಯಾವ ರೀತಿ ಗೌರವಿಸುತ್ತಿದ್ದೀರಿ? ಮನೆಯಂಗಳದಲ್ಲಿ ಆಟವಾಡುತ್ತಿದ್ದ ಮಕ್ಕಳು ದಿಢೀರನೆ ಮಾಯವಾಗಿ ಹೆಣಗಳಾಗಿ ಹಿಂತಿರುಗುತ್ತಿದ್ದರೆ, ಅಥವಾ ಜೈಲಿನಲ್ಲಿ ಮುದುಕರಾಗಿ ಕೊಳೆಯುತ್ತಿದ್ದರೆ, ಹೆತ್ತು ಹೊತ್ತ ತಾಯಿ ತಂದೆಗಳಾಗಿ ನೀವೇನು ಮಾಡುತ್ತಿದ್ದೀರಿ? ನೀವು ತಿನ್ನುವ ಅನ್ನವನ್ನು, ನಿಮ್ಮ ಅಂಗಡಿಯನ್ನು, ನಿಮ್ಮ ಮಾನವನ್ನು, ಪ್ರಾಣವನ್ನು, ಗುಡಿಸಲನ್ನು, ಗುಡಿಯನ್ನು ಹಾಡು ಹಗಲೇ ಧ್ವಂಸ ಮಾಡುತ್ತಿದ್ದರೆ, ಕೊಲೆಗಾರರನ್ನು ಸನ್ಮಾನಿಸುತ್ತಾ ಕೊಲೆಯಾದ ಶವಗಳಿಗೂ ಶಿಕ್ಷೆ ಘೋಷಿಸುತ್ತಿದ್ದರೆ ಪ್ರತಿದಿನ ಪ್ರತಿ ಕ್ಷಣ ಅನುಮಾನಿಸುತ್ತಿದ್ದರೆ, ಅವಮಾನಿಸುತ್ತಿದ್ದರೆ, ಕಣ್ಣು ಕಿವಿ ಕಾಲುಗಳನ್ನು ಕಡಿದು ಇಂಚಿಂಚಾಗಿ ಕೊಲ್ಲುತ್ತಿದ್ದರೆ ನೀವು ಏನು ಮಾಡುತ್ತಿದ್ದೀರಿ? ನಿಜ ಹೇಳಿ ಸಜ್ಜನರೇ, ಧರ್ಮಾತ್ಮರೇ, ನ್ಯಾಯನಿಷ್ಠ ನಾಗರಿಕರೇ, ಶ್ರೇಷ್ಠ ಜ್ಯೇಷ್ಠ ಮನುಷ್ಯರೇ, ನೀವು ಏನು ಮಾಡುತ್ತಿದ್ದೀರಿ? ಇದು ಈ ಚರ್ಚೆಯನ್ನು ಮಾಡೋದಕ್ಕೆ ಮುಂಚೆ ನಾವು ಹಾಕ್ಕೊಳ್ಬೇಕಾಗಿರೋ ಭೂಮಿಕೆ ಅಂತ ನನಗನ್ಸುತ್ತೆ. ಫ್ಯಾಲೆಸ್ತೇನ್ನಲ್ಲಿ ನಡೆಯುತ್ತಿರುವುದೇನು ಅನ್ನೋ ಪುಸ್ತಕದ ಬಗ್ಗೆ ಮತ್ತು ಪುತ್ತಿಗೆಯವರ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದ್ದಾರೆ. ನನ್ನ ಪುಸ್ತಕದಲ್ಲಿರುವಂಥ ವಿಷಯದ ಬಗ್ಗೆ ಹೆಂಗಿದ್ರು ನೀವು ಪುಸ್ತಕವನ್ನು ಓದ್ತೀರಿ, ಅದರ ಸುತ್ತ ಕೆಲವು ವಿಷಯಗಳನ್ನು ಮಾತಾಡ್ತೇನೆ. ಫ್ಯಾಲೆಸ್ತೇನ್ನಲ್ಲಿ ಇವತ್ತೇನಾಯಿತು ಅನ್ನೋದರಿಂದ ಶುರು ಮಾಡಿ. ಫ್ಯಾಲೆಸ್ತೇನ್ನಲ್ಲಿ ಇವತ್ತು, ನಿನ್ನೆ ಆಲ್ ಶಿಫಾ ಆಸ್ಪತ್ರೆ ಮೇಲೆ ಬಾಂಬ್ ದಾಳಿ ನಡೆದದ್ದು ನಿಮಗೆ ಗೊತ್ತಿದೆ. ಇವತ್ತು ಮಧ್ಯಾಹ್ನ 3 ಗಂಟೆಗೆ ಆಲ್ ಶಿಫಾ ಆಸ್ಪತ್ರೆಯಲ್ಲಿದ್ದಂಥ ಎಲ್ಲ ಡಾಕ್ಟರ್ಗಳನ್ನು ಕೂಡ ಬಲವಂತವಾಗಿ ಹೊರದಬ್ಬಲಾಗಿದೆ. ಅಲ್ಲಿರುವಂಥ ಸುಮಾರು 650 ಜನ ಪೇಷೆಂಟ್ಗಳು, ಅದರಲ್ಲಿ ಕೇವಲ 100 ಜನ ಹೊರಗೆ ಮಾತ್ರ ಬರೋಕ್ಕಾಗಲಿದೆ. ಇನ್ನು ಉಳಿದವರು ಅಲ್ಲೇ ಇದ್ದಾರೆ, ಇನ್ಕ್ಯುಬೇಟ್ರಲ್ಲಿ ಮಕ್ಕಳಿದ್ದಾರೆ. ಪ್ರಾಯಶಃ ಅವ್ರನ್ನೆಲ್ಲ ಹೊರಗಾಕಿರುವ ಉದ್ದೇಶ ಏನಪ್ಪ ಅಂದರೆ ಆಲ್ ಶಿಫಾ ಆಸ್ಪತ್ರೆಯನ್ನು ಬಾಂಬ್ ಹಾಕಿ ಧ್ವಂಸ ಮಾಡಲಿರ್ತಾರೆ. ಅದರಲ್ಲಿರೋ ಮಕ್ಕಳು ಪೇಷೆಂಟ್ಗಳು ಏನಾಗ್ತಾರೆ ಅನ್ನೋದು ಗೊತ್ತಿಲ್ಲ. ಇವತ್ತಿನ ಮಟ್ಟಿಗೆ ಅಕ್ಟೋಬರ್ 7ಕ್ಕೆ ಯುದ್ಧ ಪ್ರಾರಂಭ ಆಯಿತು. ಮೊದಲನೇದಾಗಿ ಇದನ್ನು ಯುದ್ಧ ಅನ್ನಬಾರ್ದು, ಇದು ಯುದ್ಧ ಅಲ್ಲ. ಯುದ್ಧ 2 ದೇಶಗಳ ನಡುವೆ ನಡೆಯುತ್ತೆ. ಯುದ್ಧದಲ್ಲಿ 2 ದೇಶಗಳ ಸೈನಿಕರಿರ್ತಾರೆ, ಸೈನಿಕರ ಹತ್ರ ಶಸ್ತ್ರಾಸ್ತ್ರಗಳಿರ್ತವೆ. ಆ ಸೈನಿಕರ ಪ್ರಾಣವೂ ಕೂಡ ಅಮೂಲ್ಯವಾದದ್ದೇ. ಅವರ ದೇಶಗಳ ರಾಜಕೀಯ ನಾಯಕರ, ಅವರ ರಾಜಕೀಯ ಕುತಂತ್ರಗಳಿಗೆ ಈ ಸೈನಿಕರು ಬಲಿಯಾಗ್ತಾರೆ. ಎಲ್ಲ ಯುದ್ಧವು ಆದ್ದರಿಂದ ರಾಜಕೀಯವೇ, ದುಷ್ಟ ರಾಜಕಾರಣವೇ, ಅದು ನಿಲ್ಲಬೇಕು, ಅದು ಬೇರೆ ಪ್ರಶ್ನೆ. ಆದರೆ ಕನಿಷ್ಠ ಪಕ್ಷ ಯುದ್ಧ ಅನ್ನಬೇಕಾದ್ರೆ 2 ದೇಶಗಳ ಮಧ್ಯೆ ನಡೀಬೇಕು ಮತ್ತು 2 ಸೈನಿಕರು ಯುದ್ಧ ಮಾಡಬೇಕು. ಇಲ್ಲಿ ಯಾರಿಬ್ಬರ ನಡುವೆ ಯುದ್ಧ ನಡೀತಾ ಇದೆ? ಎಲ್ಲಿ ನಡೀತಿದೆ ಯುದ್ಧ? ನೀವಲ್ಲಿ ನೋಡಿ, ಪ್ಯಾಲೆಸ್ತೈನ್ ದೇಶ ಎಲ್ಲಿದೆ ಅಂತ ನನಗೊಂದು ಸ್ವಲ್ಪ ಗುರುತು ಮಾಡಿ ಹೇಳಿ. ಅಲ್ಲಿ ದೇಶ ಎಲ್ಲಿದೆ? ಅಲ್ಲಿ ತುಂಡು ತುಂಡಾಗಿರುವಂತಹ ಭೂಮಿಯ ಕೆಲವು ತುಂಡುಗಳಿದ್ದಾವೆ. ಮತ್ತು ಕಳೆದ 20 ವರ್ಷಗಳಿಂದಲೂ ಕೂಡ ಆಹಾರ, ನೀರು, ಔಷಧಿ ಯಾವುದೂ ಸಿಗದಿರ ನಿತ್ರಾರಣರಾಗಿ ನಿಸ್ಸಹಾಯಕರಾಗಿರುವ 23 ಲಕ್ಷ ನಾಗರಿಕರಿದ್ದಾರೆ. ಅವರ ಮೇಲೆ ಗಂಟೆಗೆ 45 ಬಾಂಬ್ಗಳನ್ನು ಸುರಿಸಲಾಗ್ತಾ ಇದೆ. ಗಂಟೆಗೆ 12 ಕಟ್ಟಡಗಳು ಕುಸಿದು ಬೀಳ್ತಿದ್ದಾವೆ. ಪ್ರತಿ 10 ನಿಮಿಷಕ್ಕೆ 1 ಮಗು ಸಾಯುತ್ತೆ. ಇದುವರೆ ತನಕ ಇರುವ ಅಂದಾಜಿನ ಪ್ರಕಾರ 12,500 ಜನರು ಸತ್ತಿದ್ದಾರೆ. ಈ ಲೆಕ್ಕ ಹೆಂಗೆ ಬರುತ್ತೆ?
ಹನ್ನೆರಡೂವರೆ ಸಾವಿರ ಜನ ಫಸ್ಟು ಇಸ್ರೇಲ್ ಅದನ್ನು ಇಲ್ಲ ಅಂದ್ಬಿಡ್ತು. ಇವತ್ತಿನ ಬೆಳವಣಿಗೆ ಏನಪ್ಪಾ ಅಂತಂದರೆ, ನೇತನ್ಯಾಹು ಅವರೇ ನಾವು ನಾಗರಿಕ ನಷ್ಟಗಳನ್ನು ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಅದಾಗ್ತಾ ಇಲ್ಲ ಅಂತ ಒಪ್ಕೊಂಡಿದ್ದಾರೆ. ನಾಗರಿಕ ನಷ್ಟ ನಮ್ಮ ಕೈಯಲ್ಲಿ ಕಡಿಮೆ ಮಾಡೋಕ್ಕಾಗ್ತಿಲ್ಲ. ಹೆಚ್ಚು ಕಡಿಮೆ ನಮಗೆ ಹೆಣಗಳ ಸಂಖ್ಯೆ ಸಿಕ್ಕಿದೆ, ಸಿಕ್ಕ ಹೆಣಗಳ ಒಟ್ಟು ಮೊತ್ತ 12,000. ಸಿಗದಿರುವ ಹೆಣಗಳು ಆ ದೊಡ್ಡ ಕಟ್ಟಡಗಳ ಕೆಳಗಡೆ, ನೀವು ಕಟ್ಟಡ ಖಾಲಿ ಮಾಡಬೇಕಾದ್ರೆ ಕೊಳೆತ ಹೆಣಗಳ ಸಂಖ್ಯೆ ಇದರ 16 ಪಟ್ಟುಗಳಿರ್ತವೆ. 36 ಜನ ಪತ್ರಕರ್ತರು ಸತ್ತಿದ್ದಾರೆ ನಿನ್ನೆಯವರೆಗೆ. 36 ಜನ ಪತ್ರಕರ್ತರು, 100 ಹೆಚ್ಚು ಜನ ವಿಶ್ವಸಂಸ್ಥೆಯ ಪರಿಹಾರ ಯೋಜನೆಗಳಲ್ಲಿ ಕೆಲಸ ಮಾಡ್ತಿದ್ದಂಥವ್ರು ವಿಶ್ವಸಂಸ್ಥೆ ಇರುವಂಥ ಇವ್ರ ಮೇಲೆ ಬಾಂಬಾಗಿ ಸಾಯಿಸಿದ್ದಾರೆ. ಇವತ್ತು ಬೆಳಿಗ್ಗೆ ಯುನೈಟೆಡ್ ನೇಷನ್ಸ್ ರಿಲೀಫ್ ವರ್ಕ್ ಏಜೆನ್ಸಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಡೈರೆಕ್ಟರ್ ಜನರಲ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಿದ್ದಾರೆ, ಇಡೀ ಗಾಜಾದಲ್ಲಿ ಯಾವ ಪ್ರದೇಶವೂ ಕೂಡ ಪ್ಯಾಲೆಸ್ತೇನರಿಗೆ ಸುರಕ್ಷಿತವಾದದ್ದಲ್ಲ. ಪ್ರಾರಂಭದಲ್ಲಿ ಹೇಳಿದ್ದೇನು, ನಾವೆಲ್ಲರಿಗೂ ಕೂಡ ಪಾಂಪ್ಲೆಟ್ ಹಂಚಿದ್ದೀವಿ, ಘೋಷಣೆ ಕೂಗಿದ್ದೀವಿ, ಉತ್ತರ ಗಾಜಾದಲ್ಲಿರೋರೆಲ್ಲ ದಕ್ಷಿಣ ಗಾಜಾಗೆ ಬಂದ್ಬಿಡಿ, ನಿಮಗೊಂದು ಹ್ಯುಮ್ಯಾನಿಟೇರಿಯನ್ ಪಾಸ್ ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿದ್ರು. ಒಟ್ಟಾರೆ ಇದುವರೆ ತನಕ ಎಷ್ಟು ಬಾಂಬ್ ಹಾಕಿದ್ದಾರೆ ಅದರಲ್ಲಿ 1/3 ಬಾಂಬ್ ಹಾಕಿರುವಂಥದ್ದು ದಕ್ಷಿಣ ಗಾಜಾದ ಮೇಲೆ. ಇವೆಲ್ಲ ಈಗ ಗಾಜಾ ಅಂತಂದರೆ ನಿಮ್ಗೆ ಅಲ್ಲಿ ಸಣ್ಣ ತುಂಡು ಕಾಣುತ್ತಲ್ಲ ಎಡಭಾಗಕ್ಕೆ, ಅದು ಈ ಬಲಭಾಗಕ್ಕಿರುವಂಥದ್ದನ್ನು ವೆಸ್ಟ್ ಬ್ಯಾಂಕ್ ಅಂತಾರೆ. ವೆಸ್ಟ್ ಬ್ಯಾಂಕಲ್ಲಿ ಹಮಾಸ್ ಇಲ್ಲ, ಆದರೆ ವೆಸ್ಟ್ ಬ್ಯಾಂಕಲ್ಲಿ 7 ಅಕ್ಟೋಬರ್ ಆದ ಮೇಲೆ ಸುಮಾರೊಂದು 400 ಜನರನ್ನು ಕೊಂದಾಕಲಾಗಿ ಪ್ಯಾಲೆಸ್ತೇನ್. ನಮ್ಮ ಕಣ್ಣೆದುರಿಗೆ ನಡೀತಿರುವಂಥದ್ದು ಒಂದು ಅಮಾನುಷವಾದಂಥ ಬರ್ಬರವಾದಂಥ ದಾಳಿ. ಈ ದಾಳಿ ಯಾವುದೋ ಇಸ್ರೇಲ್ನವರು ಯಾರೋ ಪ್ಯಾಲೆಸ್ತೇನಿಯರಲ್ಲ ಮೇಲೆ ಮಾಡಿದ್ರೆ ಉಡುಪಿನಲ್ಲಿರೋ ನಾವ್ಯಾಕೆ ಚರ್ಚೆ ಮಾಡಬೇಕು ಅನ್ನೋದು ತುಂಬ ಮುಖ್ಯವಾದ ಪ್ರಶ್ನೆ. ಈ ಪ್ರಶ್ನೆಗೆ ಈ ದೇಶದ ಅತ್ಯಂತ ಪ್ರಮುಖ ಪತ್ರಕರ್ತರೊಬ್ಬರು ಉತ್ತರ ಕೊಟ್ಟಿದ್ದಾರೆ. ಅವರ ಹೆಸರು ಅರ್ನಬ್ ಗೋಸ್ವಾಮಿ ಅಂತ. ಅವರೇನು ಉತ್ತರ ಕೊಟ್ಟಿದ್ದಾರೆ ಅಂತಂದರೆ, ಇಸ್ರೇಲ್ ಮಾಡ್ತಿರೋದು ನಮ್ಮೆಲ್ಲರ ಪರವಾಗಿ ಯುದ್ಧ ಮಾಡ್ತಿದ್ದಾರೆ, ಇಸ್ರೇಲ್ ನಮ್ಮೆಲ್ಲರ ಪರವಾಗಿ ಯುದ್ಧ ಮಾಡ್ತಾ ಇದೆ, ಅಂದರೆ ನಮ್ಮ ಶತ್ರುವನ್ನು ಕೂಡ ಅವರು ಮಣಿಸ್ತಾ ಇದ್ದಾರೆ, ಆದ್ದರಿಂದ ಇಸ್ರೇಲ್ಗೆ ಸಹಾಯ ಮಾಡಬೇಕು ಅಂತೇಳಿ. ಇವತ್ತು ಇಸ್ರೇಲ್ ಮತ್ತು ಪ್ಯಾಲೆಸ್ತೇನ್ ನಡುವೆ ನಡೀತಿರೋ ಯುದ್ಧ ಯಾಕೆ ನಡೀತಿದೆ, ಇದು ಯಾಕೆ ಪರಿಹಾರ ಬೇಕು, ಇವೆಲ್ಲ ಚರ್ಚೆ ಮಾಡೋಣ. ಆದರೆ ಈ ಯುದ್ಧಕ್ಕೆ ಭಾರತದ ರಾಜಕಾರಣದಲ್ಲಿ ಒಂದು ವಿಶಿಷ್ಟ ಬಗೆಯಾದಂಥ ಒಂದು ಏನೊಂದು ಹಿಂದುತ್ವದ ದ್ವೇಷ ರಾಜಕಾರಣ ಇದೆ, ಅದು ಇನ್ನೂ ಹತ್ತಿ ಬೆಳೆಯುವುದಕ್ಕೆ ಅವಕಾಶ ಮಾಡಿಕೊಳ್ತಾ ಇದ್ದಾರೆ. ಸ್ವಾಮಿ ನರಸಿಂಹಾನಂದ ಅಂತ ಒಬ್ಬ ಸ್ವಾಮೀಜಿ ಇದೆ, ಆತ 2021 ಹರಿದ್ವಾರದಲ್ಲಿ ಭಾಷಣ ಮಾಡ್ತಾ ಈ ದೇಶದ ಮುಸ್ಲಿಮರ ಎಲ್ಲರ ನರಸಂಹಾರ ಮಾಡಬೇಕು, ಒಬ್ಬೊಬ್ಬ ಮುಸ್ಲಿಮು ಕೂಡ 100 ಮುಸ್ಲಿಂ, ಒಬ್ಬೊಬ್ಬ ಹಿಂದೂ ಕೂಡ 100 ಮುಸ್ಲಿಮರನ್ನ ಕೊಂದಾಕಬೇಕು ಅಂತೇಳಿ ಭಾಷಣ ಮಾಡಿದ ಮನುಷ್ಯ. ಅವನ ಮೇಲೆ ಕೇಸ್ ಆಗಲಿಲ್ಲ, ಸಿಕ್ಕಾಪಟ್ಟೆ ದೇಶಾದ್ಯಂತ ಚಳುವಳಿ ಆದಾಗ ಆತನ ಅರೆಸ್ಟ್ ಮಾಡ್ತಾರೆ, 15 ಬಿಡುಗಡೆ ಮಾಡ್ತಾರೆ. ಅವನಲ್ಲಿ ಆ ರೀತಿ ದ್ವೇಷ ಭಾಷಣ ಮಾಡಲಿಲ್ಲ ಅಂತ ಜಡ್ಜ್ ಹೇಳೋದು. ಮತ್ತೊಂದು ಕಡೆ ದುರದೃಷ್ಟ ಅಂದರೆ, ಉಮರ್ ಕಲೀದು ಇಂಕ್ವಿಲಾಬ್ ಜಿಂದಾಬಾದ್ ಅಂತ ಘೋಷಣೆ ಹಾಕಿದ್ದು. ಇಂಕ್ವಿಲಾಬ್ ಜಿಂದಾಬಾದ್ ಅಂದರೆ ಅದರಲ್ಲಿ ಒಂದು ರಕ್ತಪಾತದ ಸೂಚನೆ ಇದೆಯಾ ಅಂತಂದ್ಬಿಟ್ಟು 3.5 ಸುಪ್ರೀಂ ಕೋರ್ಟ್ ಚರ್ಚೆ ಮಾಡ್ತಿದೆ, ಇನ್ನೂ ಬಗೆಹರಿದಿಲ್ಲ ಅವರಿಗೆ. ನರಸಿಂಹಾನಂದ ಓಪನ್ ಆಗಿ ನರಸಂಹಾರ ಕರೆ ಕೊಟ್ಟರು ಕೂಡ ಏ ಅದರ ಉದ್ದೇಶ ಅದಲ್ಲ ಅಂತ ಬಿಟ್ಟು ಕಳಿಸ್ರು, ಅದು ಬೇರೆ ಪ್ರಶ್ನೆ. ಆತ ಮೊನ್ನೆ ಇಸ್ರೇಲ್ ಯುದ್ಧ ಶುರುವಾದ ಮೇಲೆ ಭಾಷಣ ಮಾಡ್ತಾ ಇದ್ದಾನೆ. ಭಾಷಣ ಏನಪ್ಪ ಅಂದರೆ, ನೇತನ್ಯಾಹು ಅವರಿಗೆ ಮನವಿ ಪತ್ರಿಕಾಗೋಷ್ಠಿನಲ್ಲಿ, ಈ ಯುದ್ಧದಲ್ಲಿ ಭಾಗವಹಿಸುವುದಕ್ಕೆ ನಮಗೂ ಅವಕಾಶ ಮಾಡಿಕೊಡಿ ಅಂತ. ಉಳಿದಂತೆ ಈ ಯುದ್ಧವನ್ನು ಇಡೀ ಈ ದೇಶದಲ್ಲಿ ಏನಕ್ಕೆ ಬಳಸ್ಕೊಳ್ಳಾಗ್ತಿದೆ, ಈ ಯುದ್ಧ ಅಲ್ಲ ಈ ಆಕ್ರಮಣವನ್ನು, ಈ ಅನ್ಯಾಯಕಾರಿ ಆಕ್ರಮಣವನ್ನು ಏನಕ್ಕೆ ಬಳಸ್ಕೊಳ್ಳಾಗ್ತಿದೆ ಅಂದರೆ, ಈ ದೇಶದಲ್ಲಿ ಅಂತರ್ಗತವಾಗಿ ಏನು ಅನ್ಯಾಯದ ರಾಜಕಾರಣ ನಡ್ಕೊಂಡು ಬರ್ತಿದೆ, ನರಸಂಹಾರದ ರಾಜಕಾರಣ ನಡ್ಕೊಂಡು ಬರ್ತಿದೆ, ಅದಕ್ಕೆ ಪೂರಕವಾಗಿ ಮತ್ತು ಅದಕ್ಕೆ ಪುಷ್ಟಿ ಗಳಿಸ್ಕೊಳ್ಳೋದಕ್ಕಾಗಿ ಬಳಸಲಾಗ್ತಾ ಇದೆ. ಹೀಗಾಗಿ ಭಾರತದ ಜನರಾದ ನಾವು ಇಲ್ಲಿ ಸರಿಯಾದ ನ್ಯಾಯದ ಪರವಾದಂಥ ನಿಲುವನ್ನು ತೆಗೆದುಕೊಳ್ಳಿಲ್ಲ ಅಂದರೆ, ಬರೀ ಭಾರತದಲ್ಲಿ ಮಾತ್ರ ಅಲ್ಲ, ಅನ್ಯಾಯದ ಗೆಲುವು ಜಗತ್ತಿನಲ್ಲಿ ವಿಜೃಂಭಿಸುತ್ತೆ. ಇವತ್ತು ಅಲ್ಲಿ ನಡೀತಿರುವಂಥ ಆಕ್ರಮಣ ನ್ಯಾಯದ ಮೇಲೆ ಅನ್ಯಾಯದ ಆಕ್ರಮಣ. ಏನಾಗಿದೆ ಅಂದರೆ, ಬೇಟೆಗಾರರೇ ಬಲಿಪಶುಗಳ ವೇಷ ಹಾಕ್ಕೊಂಡಿದ್ದಾರೆ. ನಮ್ಮ ದೇಶದಲ್ಲೂ ಇದೇ ಆಗ್ತಿರೋದು, ಬೇಟೆಗಾರರು ಅವರೇ ಬೇಟೆ ಆಡ್ತಿದ್ದಾರೆ, ನಮಗೆ ಎಂಥ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ಥರದ ರಾಜಕಾರಣವೂ ಕೂಡ ಇವತ್ತು ಇಸ್ರೇಲಿಗಳು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ
ಈ ಬೇಟೆಗಾರರು ಹಾಕೊಂಡಿರೋ ನಕಾಬುಗಳನ್ನು ಕಳಚಿಟ್ಟು ಇದರಲ್ಲಿರೋ ನ್ಯಾಯದ ವಿಷಯವೇನು, ಶಾಂತಿ ಯಾವಾಗ ಸ್ಥಾಪನೆ ಆಗುತ್ತೆ, ಅದಕ್ಕೆ ಪೂರಕವಾಗಿ ಜಗ ನಮ್ಮ ಭಾರತದಲ್ಲೂ ಕೂಡ ಒಂದು ನ್ಯಾಯಪ್ರಜ್ಞೆ ಉದ್ದೀಪನ ಆಗಲಿಲ್ಲ ಅಂತಂದರೆ ನಾಳೆ ಈ ಅನ್ಯಾಯದ ಜಾಗತೀಕರಣ ಏನಿದೆ ಅದಕ್ಕೆ ನಾವೆಲ್ಲರೂ ಬಲಿಯಾಗಬೇಕಾಗುತ್ತೆ. ಈಗಾಗಲೇ ಆಗ್ತಿದ್ದೀನಿ. ಆದ್ದರಿಂದ ಇದನ್ನೊಂದು ಸ್ವಲ್ಪ ನಾವು ಕೂಲಂಕುಷವಾಗಿ ಚರ್ಚೆ ಮಾಡಬೇಕಾಗಿದೆ, ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆಗಲೇ ಮುಷ್ತಾಕ್ ಅವ್ರು ಹೇಳಿದ ನಿಜ, ನಮಗೆ ಇದ್ರ ಬಗ್ಗೆ ವಿಷಯ ಗೊತ್ತಿಲ್ಲ. ಸಾಮಾನ್ಯವಾಗಿ ಅರಿವು ಮತ್ತು ಅರಿವಿಲ್ಲದಾಗ, ಅಜ್ಞಾನವಿದ್ದಾಗ, ಒಂದು ಅಪರಿಚಿತತೆ ಉಂಟಾದಾಗ ಪೂರ್ವಾಗ್ರಹಗಳು ಜಾಸ್ತಿ ಆಗ್ತವೆ. ಹಾಗಂತೆ ಹೀಗಂತೆ ಹೌದಂತೆ ಈ ಕತೆ ಕಟ್ಟಕ್ಕೆ ಶುರು ಮಾಡಿದಾಗ ನಾವು ನಿಜ ಅಂತ ನಂಬ್ಕೋತೀವಿ, ಪೂರ್ವಾಗ್ರಹಗಳೇ ಚರಿತ್ರೆ ಆಗಿಬಿಡುತ್ತೆ. ಮಾರ್ಟಿನ್ ಅವರು, ಕಾಮ್ರೇಡ್ ಮಾರ್ಟಿನ್ ಅವರು ಗಟ್ಟಿಯಾಗಿ ಬೈಬಲ್ಲು ಚರಿತ್ರೆ ಅಲ್ಲ ಅಂತ ಹೇಳಿದ್ದನ್ನು ನಾವು ಚಪ್ಪಾಳೆ ತಟ್ಟಿ ಸ್ವಾಗತಿಸಬೇಕು. ಪುರಾಣಗಳನ್ನು ಚರಿತ್ರೆಯನ್ನಾಗಿ ಮಾಡಿ ಆ ಚರಿತ್ರೆಯ ಮೂಲಕ ವರ್ತಮಾನವನ್ನು ಭವಿಷ್ಯವನ್ನು ಕಟ್ಟಿ ದ್ವೇಷದ ಮೇಲೆ ಕಟ್ಟುವ ರಾಜಕಾರಣ ಏನಿದೆ ಅದೇ ರಾಜಕಾರಣ ಅಲ್ಲಿ ನಡೀತಾ ಇದೆ. ಇವತ್ತು ಅದರ ಬಗ್ಗೆ ಪುತ್ತಿಗೆಯವರು ಕೂಲಂಕುಷವಾಗಿ ಬರೆದಿದ್ದಾರೆ. ಅದರಲ್ಲಿ ಎರಡು ಮೂರು ಪ್ರಶ್ನೆಗಳನ್ನು ಮಾತ್ರ ನಾವಿಲ್ಲಿ ಚರ್ಚೆ ಮಾಡೋಣ. ಮೊದಲನೇದಾಗಿ, ಇದೇನು ಆಕ್ರಮಣ ನಡೀತಾ ಇದೆ, ಈ ಆಕ್ರಮಣಕ್ಕೆ ಜಗತ್ತಿನಾದ್ಯಂತ ಅವರು ಕೊಟ್ಕೊಳ್ತಿರೋವಂಥ ಸಮರ್ಥನೆ ಏನಪ್ಪ ಅಂದರೆ, ಇಸ್ರೇಲ್ಗೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಹಕ್ಕಿದೆ, ಆತ್ಮರಕ್ಷಣೆಯ ಹಕ್ಕಿದೆ. ಹಮಾಸ್ ದಾಳಿ ಮಾಡ್ತು, 7 ಅಕ್ಟೋಬರ್ಗೆ ಹಮಾಸ್ ದಾಳಿ ಮಾಡ್ತು, ಖಂಡನೀಯ ದಾಳಿ ಅಂತಲೇ ಹೇಳಬೇಕು. 1400 ಜನ ನಿರಾಯುಧ ನಾಗರಿಕರು ಸತ್ತರು. ಸಾವು, ನಿರಾಯುಧರ ಸಾವು ಖಂಡಿತವಾಗಿ ಖಂಡನೀಯವಾದದ್ದು. ಆದರೆ ವಿಶ್ವಸಂಸ್ಥೆಯ ಸೆಕ್ರೆಟರಿ ಜನರಲ್ ಪ್ರಶ್ನೆ ಕೇಳ್ತಾರೊಂದು, ಹಮಾಸ್ನ ದಾಳಿ ನಿರ್ವಾತದಲ್ಲಿ ನಡೀಲಿಲ್ಲ, ಇದ್ದಕ್ಕಿದ್ದಂಗೆ ಹುಚ್ಚತ್ಬಿಟ್ಟು ದಾಳಿ ಮಾಡಲಿಲ್ಲ. 7 ಅಕ್ಟೋಬರ್ಗೆ ಮುಂಚೆನೂ ಇತಿಹಾಸ ಇದೆಯಲ್ಲ. ಈ ಜಗತ್ತಿನ ಇತಿಹಾಸ, ಇಸ್ರೇಲ್ ಪ್ಯಾಲೆಸ್ತೇನಿನ ಇತಿಹಾಸ ಶುರುವಾಗಿದ್ದು 7 ಅಕ್ಟೋಬರ್ ನಂತರ ಅಲ್ಲ. 1948 ಶುರುವಾದಂಥ ನಿರಂತರ ನಕ್ಬಾದ ಒಂದು ಸಣ್ಣ ಅಡ್ಡಪರಿಣಾಮ ಮಾತ್ರ. ನಿರಂತರ ನಕ್ಬಾ ನಡೀತಾ ಇದೆ. ನಕ್ಬಾ ಅಂತಂದರೆ ಏನಪ್ಪ ಅಂತಂದರೆ ಒಂದು ವಿಪತ್ತು, ಅದರ ಬಗ್ಗೆ ಮಾತಾಡೋಣ. ಹೀಗಾಗಿ 7 ಅಕ್ಟೋಬರ್ ದಾಳಿಗೆ ಮುಂಚೆ 6 ಅಕ್ಟೋಬರ್ಗೆ ಏನಾಯಿತು, 5 ಅಕ್ಟೋಬರ್ಗೆ ಏನಾಯಿತು, 2020 ಏನಾಯಿತು, 2014 ಏನಾಯಿತು, 2012 ಏನಾಯಿತು, 2005 ಏನಾಯಿತು, ಓಸ್ಲೋ ಒಪ್ಪಂದದ ಮಾತುಕತೆಯಲ್ಲಿ ಏನು ದ್ರೋಹ ಆಯಿತು, ಒಟ್ಟಾರೆ ಇಸ್ರೇಲ್ ಸೃಷ್ಟಿ 1948 ಏನು ನಡೀತು, ಈ ಇತಿಹಾಸ ನಮಗೆ ಅರ್ಥವಾಗದೆ 7 ಅಕ್ಟೋಬರ್ ಯಾಕಾಯಿತು ಅಂತ ನಮಗೆ ಅರ್ಥವಾಗಲ್ಲ. ಹೀಗಾಗಿ ಮೊದಲನೇದಾಗಿ 7 ಅಕ್ಟೋಬರ್ ಯಾಕಾಯಿತು, ಹಾಗೂ ಇಸ್ರೇಲ್ ಹೇಳುವಂತೆ ಇದೇನೊಂದು ದೊಡ್ಡ ಪ್ರಮಾಣದ ಆಕ್ರಮಣ ನಡೆಸ್ತಾ ಇದ್ದಾರೆ, ಇದು ನಿಜಕ್ಕೂ ಕೂಡ ಆತ್ಮರಕ್ಷಣೆಗೆ ಮಾಡಿಕೊಳ್ಳೋದ ಅಥವಾ ಈ ಆಕ್ರಮಣದ ಹಿಂದೆ ಬೇರೆ ಒಂದು ಲಾರ್ಜರ್ ಏಮ್ ಇದೆಯಾ, ಒಂದು ದುರುದ್ದೇಶ ಇದೆಯಾ ಇದರ ಹಿಂದ್ಗಡೆ? ದುರುದ್ದೇಶ ಅಲ್ಲ, ಯಾಕಂದರೆ ಅವ್ರಿಗೆ ಘೋಷಣೆ ಮಾಡಿಬಿಟ್ಟಿದ್ದಾರೆ ಈ ಯುದ್ಧದ ಅಂತಿಮ ಉದ್ದೇಶ ಏನು ಅನ್ನೋದನ್ನು ಕೂಡ ಅವ್ರು ಘೋಷಣೆ ಮಾಡಿದ್ದಾರೆ. ಇದನ್ನು ನಾವು ಚರ್ಚೆ ಮಾಡಬೇಕಾಗುತ್ತೆ. ಇದರ ಮೂಲ ಎಲ್ಲೋಗುತ್ತೆ, ಏನಿದು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ, ಯಾವಾಗ ಯಾವಾಗ ಜಗತ್ತಿನ ಕೆಲವು ಜನರು ಮತ್ತೊಂದು ದೇಶಕ್ಕೆ ಹೋಗಿ ಅಲ್ಲೇ ನೆಲೆಸಿಗರಾಗಿ ಆ ದೇಶದ ಜನರನ್ನು ಮೂಲೆ ಗುಂಪು ಮಾಡಿ ಅಥವಾ ಅವರನ್ನು ಕೊಂದು ಹೊರದಬ್ಬಿ ಒಂದು ನೆಲೆಸಿಗ ವಸಾಹತುಶಾಹಿಯಾಗಿ, ಸೆಟ್ಲರ್ ಕಲೋನಿಯಲಿಸಮ್ ಅಂತಾರೆ, ಹಂಗೆ ಮಾಡೋಕ್ಕೆ ಶುರುವಾದರೂ ಅವರೆಲ್ಲ ಒಂದು ಲಾಜಿಕ್ನ ಅನುಸರಿಸೋಕ್ಕೆ ಶುರು ಮಾಡೋದು. ಯಾಕಂದರೆ ಕಲೋನಿಯಲಿಸಮ್ಗೂ ವಸಾಹತುಶಾಹಿ ವ್ಯವಸ್ಥೆಗೂ, ಸೆಟ್ಲರ್ ಕಲೋನಿಯಲಿಸಮ್ ಹೋಗಿ ಅಲ್ಲೇ ನೆಲೆಸಿಬಿಟ್ಟು ಅವ್ರನ್ನ ಹೊರಗಾಕಿ ಆ ದೇಶ ನಮ್ಮದು ಅಂತ ಹೇಳೋದಕ್ಕೂ ಒಂದು ವ್ಯತ್ಯಾಸ ಇದೆ, ಕಲೋನಿಯಲಿಸಮ್ಗೂ ಸೆಟ್ಲರ್ ಕಲೋನಿಯಲಿಸಮ್. ಬ್ರಿಟಿಷರು ಭಾರತಕ್ಕೆ ಬಂದರು, ಭಾರತದಲ್ಲಿರೋ ಸಂಪನ್ಮೂಲ ಲೂಟಿ ಮಾಡಿದ್ರು, ಇಲ್ಲಿದ್ದವ್ರನ್ನೆಲ್ಲ ಗುಲಾಮರದಾಗ ನಡೆಸ್ಕೊಂಡ್ರು, ಸಂಪತ್ತನ್ನು ತಮ್ಮ ದೇಶಕ್ಕೆ ಕರ್ಕೊಂಡೋದ್ರು. ಇದು ವಸಾಹತುಶಾಹಿ ವ್ಯವಸ್ಥೆ, ಇದು ಬರ್ಬರವಾಗಿತ್ತು, ನಮ್ಮನ್ನು ಕೀಳಾಗಿ ನಡೆಸ್ಕೊಂಡ್ರು. ಆದರೆ 15-16 ಶತಮಾನದಲ್ಲಿ ಅತ್ಯಂತ ಬಡತನದಲ್ಲಿದ್ದಂಥ, ಹಲವಾರು ಬೇರೆ ಬೇರೆ ಬಗೆಯ ಅವಮಾನಗಳಿಗೆ ಗುರಿಯಾದಂಥ ಬಿಳಿ ಜನಾಂಗ ಅಮೇರಿಕಾಗೆ ಹೋದರು, ಕೆನಡಾಗೆ ಹೋದರು, ನ್ಯೂಜಿಲ್ಯಾಂಡ್ಗೆ ಹೋದರು, ಆಸ್ಟ್ರೇಲಿಯಾಗೆ ಹೋದರು, ಲಕ್ಷ ಹೋದರೂ ಅಲ್ಲೇ ನೆಲೆಸ್ಬಿಟ್ರು. ಅಲ್ಲಿ ಹೋಗಿ ನೆಲೆಸೋದಕ್ಕೆ ಅವ್ರು ಕಟ್ಕೊಂಡಂಥ ಕತೆ ಏನಪ್ಪ ಅಂದರೆ, ಅಲ್ಲಿ ಯಾರೂ ಜನ ಇರಲಿಲ್ಲ, ನಾವು ಹೋಗಿ ನಾಗರಿಕತೆ ಶುರು ಮಾಡಿದ್ವಿ, ನಾಡಿಲ್ಲದ ಜನರು ಜನರಿಲ್ಲದ ನಾಡಿನಲ್ಲಿ ನಾವು ದ್ವೇಷ ಕಟ್ಕೊಂಡ್ವಿ ಅಂತ ಹೇಳೋದು.
ಆದರೆ ಅಲ್ಲಿರಲಿಲ್ವ ಜನ. ಕೊಲಂಬಸ್ ಅಮೇರಿಕವನ್ನು ಕಂಡುಹಿಡಿದನು ಅಂತ ಹೇಳಿದಾಗೆಲ್ಲ ಅಲ್ಲಿರೋ ಮೂಲ ನಿವಾಸಿಗಳು ನಗ್ತಾರೆ, ನೀವೇನು ನಮ್ಮನ್ನು ಕಂಡುಹಿಡಿಯೋದು, ನಾವಿಲ್ಲಿದ್ವಲ್ಲ, ನೀವೊಂದು ದಾರಿ ಕಂಡುಕೊಂಡ್ರಿ, ನಮ್ಮನ್ನೇ ನೀವು ಕಂಡುಹಿಡಿಯೋದು ಅಂತೇಳಿ. ಅವರೇನು ಮಾಡಿದ್ರು, ಇವತ್ತಿನ ಬಿಳಿ ಪ್ರಾಮಾಣಿಕ ಇತಿಹಾಸಕಾರರೇ ಹೇಳ್ತಿರೋದು, ಅಮೇರಿಕದ ಬಿಳಿಯರು, ಅಮೇರಿಕಾದಲ್ಲಿ ನೆಲೆಸಿದಂಥ ಯುರೋಪಿಯನ್ ಬಿಳಿಯರು ಏನಿಲ್ಲಾದರೂ 2 ಕೋಟಿ ಅಲ್ಲಿದ್ದಂಥ ಮೂಲ ನಿವಾಸಿಗಳನ್ನು, ರೆಡ್ ಇಂಡಿಯರನ್ನು ಕೊಂದು ಹಾಕಿದ್ರು. ಅದೇ ರೀತಿ ಆಸ್ಟ್ರೇಲಿಯಾಗೆ ಹೋದಂಥ ಬಿಳಿಯರು, ಅದೇ ರೀತಿ ನ್ಯೂಜಿಲ್ಯಾಂಡ್ಗೆ ಹೋದವರು, ಕೆನಡಾಗೆ ಹೋದವರು ಇದನ್ನೇ ಮಾಡಿದ್ರು. ಅವರು ಅಲ್ಲಿ ಹೋಗಿ ಇರಬೇಕು ಅಂತಂದರೆ ಒಂದು ಕತೆ ಕಟ್ಟಬೇಕು. ಅಲ್ಲಿ ಜನ ಇರಲಿಲ್ಲ, ಜನ ಇದ್ದರೂ ಕೂಡ ಅವರು ಅನಾಗರಿಕ ಜನ, ಬರ್ಬರ ಜನ. ಅವರನ್ನು ನಿರ್ಮೂಲನೆ ಮಾಡಬೇಕು, ಅವರ ಗುರುತುಗಳನ್ನ ಇಲ್ದಂಗೆ ಮಾಡಬೇಕು. ಆ ಜನಾಂಗೀಯ ನಿರ್ಮೂಲನೆ ಮಾಡದಿರ ಒಂದು ಜನಾಂಗ ಹೋಗಿ ಮತ್ತೊಂದು ದೇಶದಲ್ಲಿ ನೆಲೆಯೂರೋದಕ್ಕೆ ಸಾಧ್ಯ ಆಗಲ್ಲ. ಇವತ್ತು ಇಸ್ರೇಲ್ ಅನ್ನುವ ಸೃಷ್ಟಿನಲ್ಲೂ ಕೂಡ ಒಂದಿದೆ. ಇದನ್ನು ಇನ್ಫ್ಯಾಕ್ಟ್ ಬಾಲಕೃಷ್ಣ ಅವರು ಹೇಳಿದ್ರು, ಮುಷ್ತಾಕ್ ಅವರು ಹೇಳಿದ್ರು, ಯಹೂದಿಗಳಿಗೆ ಜಗತ್ತಿನ ಇತಿಹಾಸದಲ್ಲಿ ಧರ್ಮದ ನೆಪದಲ್ಲಿ, ಬೈಬಲ್ ಧರ್ಮ, ಬೈಬಲ್ ಒಂದು ಇತಿಹಾಸ ಅಲ್ಲ, ಚರಿತ್ರೆ ಅಲ್ಲ ಈಗಾಗಲೇ ಹೇಳಿದಾಗೆ, ಬಟ್ ಆ ಧರ್ಮದ ನೆಪದಲ್ಲಿ ನಿರಂತರವಾಗಿ ಯಹೂದಿಗಳಿಗೆ ಜಗತ್ತಿನ ಎಲ್ಲ ದೇಶಗಳಲ್ಲೂ ಕೂಡ ಕೊಡಬಾರದಂಥ ಬಾಧೆಗಳನ್ನು ಕೊಟ್ಟಿದ್ದಾರೆ. ಪೋಗ್ರಾಮ್ಗಳು ನಡೆದಿದ್ದಾವೆ 1400ರಲ್ಲಿ 1800ರಲ್ಲಿ. ನೆಪೋಲಿಯನ್ ಬೋನಾಪಾರ್ಟು ಫಸ್ಟು ಒಂದು ಸ್ವಲ್ಪ ಅವ್ರಿಗೆ ನಿಮಗೊಂದು ದೇಶ ಮಾಡ್ಕೊಳ್ಳೋಣ ಅಂತ ಹೇಳಿದ್ದು ಬಿಟ್ಟರೆ, ಇತಿಹಾಸದ ಉದ್ದಕ್ಕೂ ಕೂಡ ಬೇರೆ ಬೇರೆ ದೇಶಗಳಲ್ಲಿ ಏನು ನೆಲೆಸಿದ್ರು ಅವರನ್ನು ಅಲ್ಲಿ ಪ್ರಧಾನವಾಗಿ ಕ್ರಿಶ್ಚಿಯನ್ರು ಇವರು ತಮ್ಮವರು ಅಂತ ಅನ್ನಿಸ್ತಿಲ್ಲ, ಅದಕ್ಕೆ ಕ್ರೈಸ್ತನನ್ನು ಕೊಂದಿದ್ದು ಯಹೂದಿಗಳು ಅನ್ನುವಂತಹ ಒಂದು ಅಪನಂಬಿಕೆ, ಅಥವಾ ಒಂದು ಯಾರೋ ಹೇಳಿದ್ದನ್ನು ನಾವು ಹೇಳೋವಂಥದ್ದು, ಇವನು ದೇವರ ಪ್ರವಾದಿ ಅಲ್ಲ, ದೇವರು ಹೇಳಿದ್ದಕ್ಕೆ ತದ್ವಿರುದ್ಧವಾಗಿ ನಡ್ಕೊಂಡ, ಈ ಥರದ್ದೆಲ್ಲ ಅವ್ರ ಬಗ್ಗೆ ಒಂದು ಧಾರ್ಮಿಕ ದ್ವೇಷ. ಧಾರ್ಮಿಕ ದ್ವೇಷದ ನೆಪದಲ್ಲಿ ಆಯಾ ಕಾಲಘಟ್ಟದಲ್ಲಿ ಅವರವರಿಗೆ ಅನುಕೂಲವಾದಂಥ ರಾಜಕಾರಣ ಇವೆರಡೂ ಸೇರ್ಕೊಂಡು ಬಂದು, ಇದು 19ನೇ ಶತಮಾನದಲ್ಲಿ ಇನ್ನೂ ತಾರ್ಕಕ್ಕೇರಿತು. 19ನೇ ಶತಮಾನದ ಕೊನೆಯಲ್ಲಿ ಜಾರ್ ದೊರೆ ಆಳ್ವಿಕೆ ಮಾಡ್ತಿದ್ದಂಥ ರಷ್ಯಾದಲ್ಲಿ 1000ರಾರು ಜನ ಯಹೂದಿಗಳನ್ನ ಕೊಲೆ ಮಾಡಿದಾಗ, ಆಗ ನಾವು ಯಹೂದಿಗಳು ಹಿಂಗೆ ಬೇರೆ ಬೇರೆ ಕಡೆ ಎಲ್ಲ ಕಡೆ ಹೊಡೆಸ್ಕೊಂಡು ಬದುಕೊಳ್ಳೋದಕ್ಕಿಂತ ನಮಗೊಂದು ಯಹೂದಿಗಳಿಗೆ ಪ್ರತ್ಯೇಕವಾದಂಥ, ಯಹೂದಿಗಳು ಮಾತ್ರ ವಾಸ ಮಾಡಬಹುದಾದಂಥ ನಮಗೊಂದು ದೇಶ ಇದ್ದರೆ ಎಷ್ಟು ಚಂದ, ಇಂಥ ಒಂದು ದೇಶ ನಮಗೆ ಬೇಕಲ್ವಾ ಅನ್ನೋದನ್ನು ಯಹೂದಿಗಳೇನು ಅದನ್ನು ಝಿಯೋನಿಸಂ ಅಂತ ಕರೀತಾರೆ. ಅಂದರೆ ಯಹೂದಿಗಳು ನಮಗೇ ಒಂದು ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಕಲ್ಪಿಸ್ಕೊಳ್ಳೋ ಒಂದು ಪರಿಕಲ್ಪನೆ ಬರುತ್ತೆ. ಆದರೆ ನಿಮಗೆ ಆಶ್ಚರ್ಯ ಆಗ್ಬೋದು, ನಮಗೆ ಪ್ರತ್ಯೇಕವಾದಂಥ ಧರ್ಮ, ಒಂದು ದೇಶ ಬೇಕಂತಾಗಲೂ ಕೂಡ 90% ಜಾಗತಿಕ ಯಹೂದಿಗಳು ಪ್ಯಾಲೆಸ್ತೈನ್ನ ಆಪ್ಟ್ ಮಾಡಿರಲಿಲ್ಲ. ಮೊದಲು ಅವ್ರು ಅಂದ್ಕೊಂಡಿದ್ದು ಉಗಾಂಡಾಗೆ ಹೋಗೋಣ ಅಂತ, ಮೆಡಗಾಸ್ಕರಲ್ಲಿ ಹೋಗೋಣ ಅಂತ, ಇನ್ನೂ ಎಲ್ಲಿಯ ತನಕ ಅಮೇರಿಕಾದ ಅರಿಜೋನಾದಲ್ಲಿ ಒಂದು ದೇಶ ಮಾಡ್ಕೊಂಬೋಣ ಅಂತೆಲ್ಲ ಅವ್ರಿಗೊಂದು ಆಸೆಗಳಿತ್ತು ಆ್ಯಕ್ಚುಲಿ. ಆದರೆ ಮುಷ್ತಾಕ್ ಅವರು ಪುಸ್ತಕದಲ್ಲಿರೋದನ್ನ ಪ್ರಸ್ತಾಪ ಮಾಡ್ದ ಹೇಳ್ದಂತೆ, 2ನೇ ಮಹಾಯುದ್ಧದ ಸಂದರ್ಭದಲ್ಲಿ ಸುಲೇಮಾನ್ ಸಾಮ್ರಾಜ್ಯ ಅಂತ ಏನಿತ್ತು, ಒಟಮನ್ ಅಂತ ಇವ್ರಿಗೆ ನಾಲ್ಗೆ ತಿರುಗ್ದಿರೋ ಅವ್ರನ್ನ ಒಟಮನ್ ಸಾಮ್ರಾಜ್ಯ ಅಂತ ಕರೆದ್ರು, ಉಸ್ಮಾನಿಯಾ ಸಾಮ್ರಾಜ್ಯ. ಉಸ್ಮಾನಿಯಾ ಸಾಮ್ರಾಜ್ಯ ಏನಿದೆ, ಆ ಉಸ್ಮಾನಿಯಾ ಸಾಮ್ರಾಜ್ಯಕ್ಕೂ ಫ್ರೆಂಚರಿಗೂ ಬ್ರಿಟಿಷರಿಗೂ ರಷ್ಯರಿಗೂ ಯುದ್ಧ ನಡೆದಾಗ ಇಡೀ ಅರಬ್ ಪ್ರಾಂತ್ಯವನ್ನು ಬ್ರಿಟಿಷರು ತಮ್ಮ ಕೈ ಕೆಳಗಿಳ್ಕೊಳ್ಳುವಂಥ ಒಂದು ಸಾಮ್ರಾಜ್ಯಶಾಹಿ ಪ್ರಯತ್ನದ ಭಾಗವಾಗಿ ಬೆಲ್ಫೋರ್ ಡಿಕ್ಲರೇಷನ್ ಅಂತ ಆಗುತ್ತೆ. ಆ ಬೆಲ್ಫೋರ್ ಡಿಕ್ಲರೇಷನ್ನಲ್ಲಿ ಬ್ರಿಟಿಷರು ಮೊಟ್ಟ ಮೊದಲ ಬಾರಿಗೆ ನಿಮಗೆ ಪ್ಯಾಲೆಸ್ತೈನ್ನಲ್ಲಿ ಒಂದು ಯಹೂದಿಗಳಿಗೆ ಸೀಮಿತವಾಗಿರುವ ಒಂದು ರಾಷ್ಟ್ರ ಮಾಡಿಕೊಡ್ತೀವಿ ಅಂತಂದ್ಬಿಟ್ಟು ಭರವಸೆ ಕೊಡ್ತಾರೆ. ಅದುವರ ತನಕ ಪ್ಯಾಲೆಸ್ತೈನ್ನಲ್ಲಿ ನಮಗೊಂದು ಇಸ್ರೇಲ್ ಅನ್ನುವ ದೇಶ ಕಟ್ಕೊಳ್ಬೋದು ಅನ್ನೋ ವಿಶ್ವಾಸ ಯಾರಿಗೂ ಇರೋದಿಲ್ಲ, ಯಹೂದಿಗಳಿಗೆ ಯಾರಿಗೂ ಇರಲಿಲ್ಲ. ಬ್ರಿಟಿಷರು ಆ ಒಂದು ವಿಶ್ವಾಸವನ್ನು ಕೊಡ್ತಾರೆ. ಆ ವಿಶ್ವಾಸವನ್ನು ಕೊಡಬೇಕಾದ್ರೆ ಅಲ್ಲಿ ಮೂಲ ನಿವಾಸಿಗಳಾಗಿದ್ದಂಥ ಪ್ಯಾಲೆಸ್ತೈನ್ ಅರಬ್ಬರ ಬಗ್ಗೆ ಅರಬ್ಬರ ಜೊತೆ ಸಮಾಲೋಚನೆಯನ್ನು ಕೂಡ ಮಾಡೋದಿಲ್ಲ. ಅದಾದ ನಂತರ ಸುಮಾರಷ್ಟು ಪ್ರಕರಣಗಳೆಲ್ಲ ನಡೀತವೆ. ಆದರೆ ಇವ್ರ ಕಥೆಗಳೇನು ಹೇಳ್ತಾರೆ, ಅಲ್ಲಿ ಜನರೇ ಇರಲಿಲ್ಲ, ಜನ ಇಲ್ದಿರ್ಬೇಕಾದ್ರೆ ನಾವು ಹೋಗಿ ನಾಗರಿಕತೆ ಕಟ್ಟಿದ್ವಿ ಅಂತ. ಇದಕ್ಕೆ ಭಾಳ ಒಂದು ಸಣ್ಣ ಕಥೆಯನ್ನು ಹೇಳ್ತಾರೆ ಒಬ್ರು, ಇಲಾನ್ ಪೇಪೆ ಅಂತ ಅಂದ್ಬಿಟ್ಟು ಇಸ್ರಾಲಿನ ಯಹೂದಿ ಒಬ್ಬ ಇತಿಹಾಸಕಾರ. ಅವರು ಪ್ರತಿ 30 ವರ್ಷಕ್ಕೊಂದ್ಸತಿ ಇಸ್ರೇಲ್ನ ಸರ್ಕಾರ ರಹಸ್ಯ ದಾಖಲೆಗಳನ್ನೆಲ್ಲ ಬಿಡುಗಡೆ ಮಾಡ್ತಾರೆ. 1948ರಲ್ಲಿ ಇಸ್ರೇಲ್ ಸೃಷ್ಟಿಯಾಗಬೇಕಾದ್ರೆ ಏನೆಲ್ಲ ದಾಳಿಗಳು ನಡೆದು ಅನ್ನೋದನ್ನು ದಾಖಲೆ ಮಾಡ್ಕೊಂಡಿರ್ತಾರೆ ಇಸ್ರೇಲ್ಗೆ. ಅವರು ಅದನ್ನು ಬಿಡುಗಡೆ ಮಾಡ್ತಾರೆ 1988ರಲ್ಲಿ. ಬಿಡುಗಡೆ ಮಾಡಿದಾಗ ಅದನ್ನೆಲ್ಲ ಇಟ್ಕೊಂಡು ಅಧ್ಯಯನ ಮಾಡಿ ಇಸ್ರೇಲಿನ ಅಧಿಕೃತ ಇತಿಹಾಸ ತಪ್ಪು,
1948ರಲ್ಲಿ ನಾವು ಬರ್ಬರತೆಯನ್ನು ತೋರಿ ಅವ್ರನ್ನ ಹೊರಗಾಕಿದ್ದೀವಿ, ಎಥ್ನಿಕ್ ಕ್ಲಿನ್ಸಿಂಗ್ ಮಾಡಿದ್ದೀವಿ ಅಂತ ಅವ್ರೊಂದು ಪುಸ್ತಕ ಬರೀತಾರೆ, ಎಥ್ನಿಕ್ ಕ್ಲಿನ್ಸಿಂಗ್ ಅಂತೇಳಿ. ಇಲ್ಲ ಅನ್ಪಪ್ಪೆ, ಅವರು ತಾವು ಹೆಂಗೆ ಈ ಅಭಿಪ್ರಾಯಕ್ಕೆ ಬಂದ್ವಿ ಅನ್ನೋದ್ರ ಬಗ್ಗೆ ತಮ್ಮ ಕತೆ ಹೇಳ್ತಾರೆ. ನಾನು ಕೂಡ ಅಧಿಕೃತ ಇಸ್ರೇಲಿ ಇತಿಹಾಸವನ್ನೇ ಓದ್ಕೊಂಡು ಬಂದೆ. ನಾವು ಬಂದ ಮೇಲೇ ಇಲ್ಲಿ ನಾಗರಿಕತೆ ಶುರುವಾಯಿತು, ಇಲ್ಲಿ ಜನ ಇರಲಿಲ್ಲ ಅಂತಲೇ ನಾನು ಅಂದ್ಕೊಂಡಿದ್ದೆ. ಆದರೆ ನಾನು ಬಿ ಎ ಓದ್ತಿರ್ಬೇಕಾದ್ರೆ ವಿಶ್ವಸಂಸ್ಥೆಯ ಘೋಷಣೆ ಪ್ರಕಾರ 1948ರಲ್ಲಿ ಇಡೀ ಪ್ಯಾಲೆಸ್ತೈನ್ನಲ್ಲಿ 18 ಲಕ್ಷ ಜನರಿದ್ದರು. ಆ 18 ಲಕ್ಷ ಜನರಲ್ಲಿ 12 ಲಕ್ಷ ಜನ ಪ್ಯಾಲೆಸ್ತೈನಿಯರು, 6 ಲಕ್ಷ ಜನ ಮಾತ್ರ ಯಹೂದಿಗಳು ಅಂತ ಅವರೇ ಬರ್ಕೊಂಡಿದ್ದಾರೆ. 12 ಲಕ್ಷ ಜನ ಪ್ಯಾಲೆಸ್ತೈನಿ ಅರಬ್ರು ಇದ್ರು ಅಂದರೆ ಜನ ಇರಲಿಲ್ಲ ಅಂತ ಎಲ್ಲ ಆಯ್ತು. ಹಾಗಾದರೆ ಜನ ಇದ್ರು ಅಂತ ತಾನೇ ಅರ್ಥ. ಹಾಗಾದ್ರೆ ಆ ಜನ ಎಲ್ಗೋದ್ರು ಅನ್ನೋ ಪ್ರಶ್ನೆ ಇಟ್ಕೊಂಡು ಅವರು ಅಧ್ಯಯನ ಪ್ರಾರಂಭಿಸ್ತಾರೆ. ವಿಷಯ ಇಷ್ಟೆ. 2ನೇ ಮಹಾಯುದ್ಧ ಪ್ರಾರಂಭ ಆದಾಗ ಬ್ರಿಟಿಷ್ ವಸಾಹತುಶಾಹಿಗಳು, ಫ್ರೆಂಚರು ಇವರೆಲ್ಲರೂ ಒಟ್ಟುಗೂಡಿ ಅವಾಗ ಇನ್ನೊಂದು ದೊಡ್ಡ ಸಂಭವ, ಒಂದು ದೊಡ್ಡ ಅನಾಹುತ ಸಂಭವಿಸುತ್ತೆ ಜಗತ್ತಿನಲ್ಲಿ. ನಿಮಗೆ ಗೊತ್ತಿರೋ ಹಾಗೆ ಹಿಟ್ಲರು 60 ಲಕ್ಷ ಯಹೂದಿಗಳನ್ನು ಕೊಂದಾಕ್ತಾನೆ. ಯಹೂದಿಗಳಿಗೆ ಬದುಕಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದಾಗ ಪ್ಯಾಲೆಸ್ತೈನ್ನಲ್ಲಿ ಇಸ್ರೇಲ್ ಅಂತ ಕಟ್ಕೊಂಡು ನಾವು ಬದುಕೋಣ ಅಂತೇಳಿ ಅವಾಗ 1917ರಲ್ಲಿ ಬರೀ 50,000 ಜನ ಯಹೂದಿಗಳಿರ್ತಾರೆ. 1948ರಷ್ಟೊತ್ತಿಗೆ ಜರ್ಮನಿಯ ಈ ಹೋಲೋಕಾಸ್ಟ್ ಕಾರಣಕ್ಕಾಗಿಯೂ ಕೂಡ ಸುಮಾರು 1.6 ಲಕ್ಷ ಜನ ಆಗ್ತಾರೆ. ವಿಶ್ವಸಂಸ್ಥೆ ಏನು ಮಾಡುತ್ತೆ, ನೀವು ಆ 2ನೇ ಭೂಪಟವನ್ನು ನೀವು ನೋಡಿದ್ರೆ ವಿಶ್ವಸಂಸ್ಥೆ ಏನು ಘೋಷಣೆ ಮಾಡುತ್ತೆ, ಅವಾಗಿದ್ದಿದ್ದು 2/3 ಜನ ಪ್ಯಾಲೆಸ್ತೈನಿಯರು, 2/3 ಜನರಿಗೆ ಕೇವಲ 45% ಭೂಭಾಗ, 1/3 ಮಾತ್ರ ಯಹೂದಿಗಳಿದ್ದಂಥವ್ರಿಗೆ 55% ಭೂಭಾಗವನ್ನು ಕೊಡ್ತಾರೆ. ಇದನ್ನು ಅನ್ಯಾಯ ಅಂತ ಪ್ರಾರಂಭದಲ್ಲಿ ಅವರೆಲ್ಲ ವಿರೋಧಿಸ್ತಾರೆ. ನಾವು ಹಂಗೆ ಮಾಡ್ತಿದ್ವಾ ಇಲ್ವಾ? ಅಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದ್ದೇನೆ ಕಳೆದ 3 ವರ್ಷದಲ್ಲಿ. 1942ರ ಆಚೆಗೆ ಇನ್ನೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದಿರ್ತಾರೆ. ಅದಕ್ಕೆ ಮುಂಚೆ ಅಲ್ಲಿ ವಾಸ ಮಾಡ್ತಿದ್ದವ್ರು ಪ್ಯಾಲೆಸ್ತೈನಿಯರೇ. ಜೊತೆಗೆ ಇನ್ನೊಂದೇನು ಹೇಳ್ತಾರೆ, ಎಲ್ಲೆಲ್ಲಿ ಯಹೂದಿಗಳಿಗೆ ಅಂತಂದ್ಬಿಟ್ಟು ಇಸ್ರೇಲ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಅಲ್ಲಿ ಪ್ಯಾಲೆಸ್ತೈನಿಯರು ಇರೋಂಗಿಲ್ಲ ಅಂತ ಹೇಳ್ತಾರೆ. ಆದರೆ ಇಸ್ರೇಲಿನ ಆಗಿನ ನಾಯಕರು ಅದಕ್ಕೂ ಒಪ್ಪಲ್ಲ. ಅವ್ರದ್ದು ಒಂದೇ ತೀರ್ಮಾನ ಏನಪ್ಪ ಅಂದರೆ, ಇಸ್ರೇಲ್ ಒಂದು ಸ್ಥಿರವಾದಂಥ ರಾಷ್ಟ್ರ ಆಗಬೇಕು ಅಂತಂದರೆ 80% ಭೂಭಾಗ ಬೇಕು, 80% ಯಹೂದಿಗಳಿರಬೇಕು. ಹಾಗಿದ್ರೂ ಮಾತ್ರ ನಮ್ಮದೊಂದು ಇಸ್ರೇಲ್ ಸ್ಥಿರ ರಾಷ್ಟ್ರ ಆಗುತ್ತೆ. ಈಗ ನಿಮಗೊಂದು 80% ಭೂಭಾಗ ಬೇಕು ಅಂತಂದರೆ ಅವ್ರು ಕೊಟ್ಟಿರೋದು ಬರೀ 55%, ಏನು ಮಾಡಬೇಕು? 1948ರ ಫೆಬ್ರವರಿಯಿಂದಲೇ ನಿರಂತರವಾಗಿ ಅವ್ರಿಗೇನು ಭೂಮಿ ಕೊಟ್ಟಿದ್ರು ಆ ಭೂಮಿಯ ನೆರೆಹೊರೆಯಲ್ಲಿದ್ದಂಥ ಪ್ಯಾಲೆಸ್ತೈನಿಯರ್ ಎಲ್ಲರ ಮೇಲೆ ದಾಳಿ ಮಾಡೋದಕ್ಕೆ ಶುರು ಮಾಡ್ತಾರೆ. 1948ರ ಮೇ 15ಕ್ಕೆ ಇಸ್ರೇಲ್ ಘೋಷಣೆ ಆದಮೇಲೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೇರೆ ಇಸ್ರೇಲ್ ಅರಬ್ ರಾಷ್ಟ್ರಗಳು ದಾಳಿ ಮಾಡಿದ್ರು ಅನ್ನೋ ನೆಪದಲ್ಲಿ ಪ್ರತಿಯೊಂದು ಪ್ಯಾಲೆಸ್ತೈನಿ ಹಳ್ಳಿಗಳು ಕೂಡ ಮತ್ತು ಪ್ರತಿಯೊಬ್ಬ ಪ್ಯಾಲೆಸ್ತೈನಿ ಕೂಡ ಯಹೂದಿ ವಿರೋಧಿ ಮತ್ತು ಪ್ರತಿಯೊಂದು ಪ್ಯಾಲೆಸ್ತೈನಿ ಹಳ್ಳಿಗಳು ಕೂಡ ಶತ್ರುಗಳ ಬಂಕರ್ಗಳಿದ್ದಾಗೆ ಅದನ್ನು ಸರ್ವನಾಶ ಮಾಡಿದ್ರೆ ಮಾತ್ರ ನಮಗೆ ಆತ್ಮರಕ್ಷಣೆಯನ್ನು ತರ್ಕ ಮುಂದಿಡ್ತಾರೆ. ಆ ತರ್ಕವೇ ಇವತ್ತಿನವರೆಗೂ ಮುಂದುವರೆದಿದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, 1947ರಲ್ಲಿ ವಿಶ್ವಸಂಸ್ಥೆ ಅವರು ಕೊಟ್ಟಿದ್ದು 45% ಭೂಭಾಗ, 1948ರಲ್ಲಿ 78% ಭೂಭಾಗವನ್ನು ಅವರು ಆಕ್ರಮಿಸ್ಕೊಂಡಿರ್ತಾರೆ ಅಂದರೆ ಅರ್ಥ ಏನು? ಅಲ್ಲಿದ್ದಂಥ ಪ್ಯಾಲೆಸ್ತೈನಿಯರು ಏನಾದರು 7.5 ಲಕ್ಷ ಜನ ಪ್ಯಾಲೆಸ್ತೈನಿಯರು ನಿರಾಶ್ರಿತರಾಗ್ತಾರೆ. ಇವತ್ತಿಗೂ ಕೂಡ ಅವರು ಪಕ್ಕದ ಲೆಬನಾನು, ಸಿರಿಯಾ, ಈಜಿಪ್ಟು, ಜೋರ್ಡಾನು ಈ ದೇಶಗಳಲ್ಲಿ ಹೊರಗಟ್ಟಲ್ಪಟ್ಟು ನಿರಾಶ್ರಿತರಾಗಿ ಬದುಕ್ತಿದ್ದಾರೆ. ಇವತ್ತು ಗಾಜಾ ಪ್ರದೇಶ ಅಂತ ಏನು ಕೇಳ್ತಿದ್ವಿ, ಗಾಜಾ ಪ್ರದೇಶದಲ್ಲಿರುವಂಥ 70% ಪ್ಯಾಲೆಸ್ತೈನಿಯರು 48ರಲ್ಲಿ ತಮ್ಮ ಹಳ್ಳಿಗಳಿಂದ ಹೊಡೆದೂಡಲ್ಪಟ್ಟಂಥ ನಿರಾಶ್ರಿತರು. ಕೇವಲ 1.5 ವರ್ಷದಲ್ಲಿ 1,000 ಪ್ಯಾಲೆಸ್ತೈನ್ ಹಳ್ಳಿಗಳಲ್ಲಿ 500 ಹಳ್ಳಿಗಳನ್ನು ಧ್ವಂಸ ಮಾಡಿರ್ತಾರೆ. 60% ಪ್ಯಾಲೆಸ್ತೈನಿ ನಗರಗಳು ನಾಶ ಆಗಿರ್ತವೆ. ಮತ್ತು ಇದ್ರ ಬಗ್ಗೆ ಅವರು ಮುಚ್ಚುಮರೆ ಮಾಡಲ್ಲ. ಇವತ್ತಿನ ರಾಜಕಾರಣಿಗಳ ಥರ ಏನೂ ಮುಚ್ಚುಮರೆ ಮಾಡಲ್ಲ ಅವರು. ಇನ್ಫ್ಯಾಕ್ಟ್ ಅವರ ಪ್ರಪ್ರಥಮ ಪ್ರಧಾನಿ ಬೆನ್ ಗುರಿಯನ್ ಅಂತೇಳಿ, ಡೇವಿಡ್ ಬೆನ್ ಗುರಿಯನ್ ಅಂತ, ಅವನು ಓಪನ್ ಆಗಿ ಹೇಳ್ತಾನೆ, ನೋಡಿ ನಮಗೆ ಬೇಕಾಗಿರೋದು 80% ಭೂಭಾಗ, 80% ಯಹೂದಿಗಳು, ಅಲ್ಲಿ ಪ್ಯಾಲೆಸ್ತೈನಿಯರ್ ಇದ್ದಾರೆ, ನಮ್ಗೆ ಆ ಭೂಮಿ ಬೇಕು ಅಂದ್ರೆ ಅವ್ರನ್ನ ಓಡಿಸ್ಬೇಕು, ಅವ್ರು ಅದಕ್ಕೆ ಯುದ್ಧ ಮಾಡ್ತಾರೆ, ನಾವು ಅವ್ರನ್ನ ದಮನ ಮಾಡಬೇಕು. ಇದು ತರ್ಕ, ಇದರಲ್ಲಿ ಬೇರೆ ಏನು ನಾವು ನ್ಯಾಯ ಅನ್ಯಾಯ ಹುಡುಕೋ ಕಾರಣವೇ ಇಲ್ಲ ಅಂತ ತುಂಬ ಸ್ಪಷ್ಟವಾಗಿ ಘೋಷಣೆ ಮಾಡ್ತಾನೆ ಅಂತ. ಏನು 1948ರಲ್ಲಿ
ಈ ರೀತಿ ಅವರ ಹಳ್ಳಿಗಳನ್ನು ಧ್ವಂಸ ಮಾಡಿ ವಶಪಡಿಸ್ಕೊಂಡ್ರು, ಅದನ್ನು ನಕ್ಬ ಅಂತ ಕರೀತಾರೆ. ನಕ್ಬ ಅಂದರೆ ಇಂಗ್ಲೀಷಲ್ಲಿ ಕ್ಯಾಟಸ್ಟ್ರೋಫ್, ಕನ್ನಡದಲ್ಲಿ ವಿಪತ್ತು ಅಂತ. ಅಂದರೆ ತಮ್ಮದೇ ತಾಯಿ ನೆಲದಿಂದ ಬೇರೆ ಕಡೆಯಿಂದ ಬಂದಂಥ ಈ ಪರದೇಶಿಗರು ಅವ್ರನ್ನ ತಾಯಿ ನೆಲದಿಂದ ಹೊರದಬ್ಬಿ ಅದನ್ನು ವಶಪಡಿಸ್ಕೊಳ್ಳೋದು, ಕ್ರೂರವಾದಂಥ ದಬ್ಬಾಳಿಕೆ ಮಾಡೋದು, ಹೊಡೆಯೋದು, ಬಡಿಯೋದು, ಕೊಲ್ಲೋದು, ಹಳ್ಳಿಗಳಿಗೆ ಬೆಂಕಿ ಹಚ್ಚೋದು, ಕೊಂದು ಹಾಕೋದು, ಇದು ನಕ್ಬ. 1948 ನಕ್ಬಾದಲ್ಲಿ 7.5 ಲಕ್ಷ ಜನ ಪ್ಯಾಲೆಸ್ತೇನರು ನಿರಾಶ್ರಿತರಾಗ್ತಾರೆ, 500 ಹಳ್ಳಿಗಳು ಧ್ವಂಸ ಆಗ್ತವೆ. ಅವತ್ತು ಪ್ರಾರಂಭ ಆದಂಥ ನಕ್ಬ ಇವತ್ತಿನವರೆಗೂ ಮುಂದುವರಿತಾ ಇದೆ. ಯಾಕಂದರೆ ಅವರ ಉದ್ದೇಶವೇ 80% ಭೂಭಾಗ ಪಡ್ಕೊಂಡ್ರು, 78% ಸಿಕ್ಬಿಡ್ತು ಅವ್ರಿಗೆ. 1948 ಯುದ್ಧದಲ್ಲೇ 78% ಭೂಭಾಗ ಆಯಿತು. ಆದರೆ 80% ಯಹೂದಿಗಳಿಲ್ವಲ್ಲ, ಪ್ಯಾಲೆಸ್ತೇನಿಯರಿದ್ದಾರೆ. ಈ ಪ್ಯಾಲೆಸ್ತೇನಿಯರನ್ನ ಏನು ಮಾಡಬೇಕು? ಈ ಪ್ಯಾಲೆಸ್ತೇನಿಯರು ಇರುವಷ್ಟ ಕಾಲ ಅವರು ನಮ್ಮ ಅಸ್ತಿತ್ವಕ್ಕೆ ಸಂಚಕಾರ. ಎಲ್ಲಿಯ ತನಕ ಇಷ್ಟು ಪ್ಯಾಲೆಸ್ತೇನಿಯರನ್ನ ಒಟ್ಟಾರೆ ಇಸ್ರೇಲ್ನಿಂದ ಹೊರದಬ್ಬೋದೋ ಅಥವಾ 2ನೇ ದರ್ಜೆ ನಾಗರಿಕ ಆಗಿ ಇಟ್ಕೊಳ್ಳೋದೋ ಅದು ಮಾಡಲಿಲ್ಲ ಅಂತಂದರೆ ಇಸ್ರೇಲಿಗೆ ರಕ್ಷಣೆ ಇಲ್ಲ. ಇಸ್ರೇಲಿನ ಆತ್ಮರಕ್ಷಣೆಯ ಡೆಫಿನೇಷನ್ ಏನಪ್ಪ ಅಂತಂದರೆ ಪ್ಯಾಲೆಸ್ತೇನ್ ಸರ್ವನಾಶ ಆಗದೊರ್ತು, ಪ್ಯಾಲೆಸ್ತೇನಿ ಅರಬ್ಬರು ಹೋಗದೊರ್ತು ನಮಗೆ ರಕ್ಷಣೆ ಇಲ್ಲ ಅನ್ನೋದನ್ನು. ಇದನ್ನು ರಕ್ಷಣೆ ಅಂತ ಕರಿಬೋದಾ? ಇದನ್ನು ಆತ್ಮರಕ್ಷಣೆ ಅನ್ನೋ ವ್ಯಾಖ್ಯಾನದಲ್ಲಿ ತರ್ಬೋದಾ ಅನ್ನೋದು ಮುಖ್ಯವಾದ ಪ್ರಶ್ನೆ. ಅದಾದ ನಂತರ 1967 ಯುದ್ಧ ಆಗುತ್ತೆ. ಉಳ್ಕೋದೇನು ನಿಮಗೆ ಗೊತ್ತಿರೋ ಹಾಗೆ ಆ ಕಡೆ ಈ ಕಡೆ ಒಂದು ವೆಸ್ಟ್ ಬ್ಯಾಂಕು, ಆ ಕಡೆ ಒಂದು ಗಾಜಾ, ಅದನ್ನು ಕೂಡ 1967 ಆಕ್ರಮಣ ಮಾಡ್ಕೊಳ್ತಾರೆ. 1967 ಆಕ್ರಮಣ ಅಂದ್ರೇನು? ಅವ್ರದೇ ಸೇನೆಯಲ್ಲಿ ಕಟ್ಕೋತಾರೆ, ದಿಗ್ಬಂಧನ. ಅದು ಸೈನಿಕ ಆಳ್ವಿಕೆನಲ್ಲಿ ಇವತ್ತಿಗೂ ಕೂಡ 1967 ಕಳೆದ 56 ವರ್ಷಗಳಿಂದ ವೆಸ್ಟ್ ಬ್ಯಾಂಕ್ನಲ್ಲಿ ಮತ್ತು ಗಾಜಾದಲ್ಲಿ ಇರುವಂತಹ ಪ್ಯಾಲೆಸ್ತೇನಿಯರು ಸೈನಿಕ ಆಳ್ವಿಕೆನಲ್ಲಿದ್ದಾರೆ. ಈಗ ಮತ್ತೆ ಆ ಪ್ರಶ್ನೆ ಬರುತ್ತೆ, ನಾವಾಗಿದ್ರೆ ಏನು ಮಾಡ್ತಿದ್ವಿ? ಅಷ್ಟಕ್ಕೆ ನಿಲ್ಲಲ್ಲ, ಯಾವ ಥರ ಬದುಕ್ತಾ ಇದ್ದಾರೆ ಅವರು? 1947ಕ್ಕೆ ಬಂದರೆ 97% ಭೂಭಾಗ ಪ್ಯಾಲೆಸ್ತೇನಿಯರ ಕೈನಲ್ಲಿ, 3% ಭೂಭಾಗ ಮಾತ್ರ ಯಹೂದಿಗಳ ಕೈನಲ್ಲಿ. ಇವತ್ತಿಗೆ ರಿವರ್ಸು, 97% ಭೂಮಿ ಅವ್ರ ಕೈನಲ್ಲಿ. ಇದೆಲ್ಲ ಆಗುತ್ತೆ, ಮಾತುಕತೆ ಆಡೋಣ, ನಾವು ಶಾಂತಿಗೋಸ್ಕರ ಇದ್ದೀವಿ, ನಾವು ಇಸ್ರೇಲ್ಗೆ ಒಂದು ರಾಷ್ಟ್ರ ಕಟ್ಕೊಳಕ್ಕೆ ನಾವು ರೆಡಿ ಇದ್ದೀವಿ, ಇಸ್ರೇಲ್ಗಲ್ಲ ಪ್ಯಾಲೆಸ್ತೇನಿಗೆ ಒಂದು ಸಾರ್ವಭೌಮಿ ರಾಷ್ಟ್ರ, ಇಸ್ರೇಲ್ ಒಂದು ರಾಷ್ಟ್ರಕ್ಕೆ ನಾವು ಯಾವಾಗಲೂ ಸಿದ್ಧ ಇದ್ದೀವಿ. ಯಾವಾಗ PLO ಹೋರಾಟ ಮಾಡೋಕ್ಕೆ ಶುರು ಮಾಡ್ತು, ಯಾವಾಗ ಪ್ಯಾಲೆಸ್ತೇನಲ್ಲಿ ಒಂದು ದೊಡ್ಡ ಪ್ರತಿರೋಧ ಬರೋಕ್ಕೆ ಶುರುವಾಯಿತು, ಮಾತುಕತೆಯ ಪ್ರಾರಂಭ ಆಯಿತು. ಓಸ್ಲೋ ಮಾತುಕತೆ ಅಂತ 1993 ಮಾತುಕತೆಯೂ ಕೂಡ ಹೆಂಗೆ ಒಂದು ದ್ರೋಹದ ಭಾಗ ಆಗ್ತದೆ ಅಂತಂದರೆ ನೀವು ಇದನ್ನು ಅಧ್ಯಯನ ಮಾಡಬೇಕು. ಅಮೇರಿಕಾದ ಶಾಂತಿ ಪ್ರಯತ್ನಗಳು, ಶಾಂತಿ ಮಾತುಕತೆ, ಅವ್ರಿಗೆಲ್ಲ ನೊಬೆಲ್ ಪ್ರೈಸ್ ಬೇರೆ ಬಂತು. ಹೆಂಗೆ ಅದು ದ್ರೋಹದ ಸೂಚಕವಾಗಿತ್ತು ಅಂತ ನೀವು ನೋಡಿದ್ರೆ ಮಾತುಕತೆಯ ಬುನಾದಿ ಏನಾಗಬೇಕಾಗಿತ್ತು? ಇದೇ ಇಷ್ಟೇ ಜಾಗ ಇರಲಿ, ಕೊನೆಗೆ ಅವ್ರೇನು ಮಾಡಿದ್ರು 22% ಭೂಭಾಗ ಕೊಡಿ ಸಾಕು ಅಂತ ಒಪ್ಕೊಂಡ್ಬಿಟ್ರು ಪ್ಯಾಲೆಸ್ತೇನಿಯರು. ಅಷ್ಟರಲ್ಲಾದರೂ ಕೂಡ ಸಾರ್ವಭೌಮಿ ರಾಷ್ಟ್ರ ಬೇಕಲ್ಲ. ನಮ್ಮ ದೇಶದ ಸಂವಿಧಾನದಲ್ಲಿ ಪ್ರಪ್ರಥಮ ವಾಕ್ಯ ಇಂಡಿಯಾ ಇಸ್ ಎ ಸಾವರಿನ್ ರಿಪಬ್ಲಿಕ್, ಸಾರ್ವಭೌಮಿ ಗಣರಾಜ್ಯ. ಸಾರ್ವಭೌಮತೆ ಅಂದ್ರೇನು? ನನ್ನ ಭೂಭಾಗದ ಒಳಗಿರುವ ಸಕಲ ಸಂಪತ್ತುಗಳಿಗೂ ಕೂಡ ಆ ದೇಶದ ಜನರು ಒಡೆಯರು, ಅದು ಸಾರ್ವಭೌಮತ್ವ. ಆ ದೇಶದ ಜನರಿಗೆ ಯಾವ ಥರ ಶಿಕ್ಷಣ ಕೊಡಬೇಕು, ಹೆಂಗೆ ಅದರಲ್ಲಿ ಸಂಪನ್ಮೂಲವನ್ನು ನಾವು ಮಾಡಬೇಕು, ಯೋಜನೆ ಅಭಿವೃದ್ಧಿ ಏನು ಮಾಡ್ತೀವಿ, ಅವೆಲ್ಲವೂ ಕೂಡ ಆ ಜನರು ಒಂದು ಸರ್ಕಾರವನ್ನು ಆಯ್ಕೆ ಮಾಡ್ತಾರೆ, ಸರ್ಕಾರ ಅದನ್ನು ತೀರ್ಮಾನ ಮಾಡ್ತಾರೆ. ಸಾರ್ವಭೌಮತೆ ಅಂದರೆ ಅದು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಪೊಲೀಸರು ಇರುತ್ತೆ, ಸೈನ್ಯ ಇರುತ್ತೆ, ಅಂತಾರಾಷ್ಟ್ರೀಯ ಸಂಬಂಧಗಳು ಇಟ್ಕೋತಾರೆ. ಇಂಥ ಒಂದು ಸಾರ್ವಭೌಮಿ ರಾಷ್ಟ್ರ ಪ್ಯಾಲೆಸ್ತೇನ್ಗೂ ಬೇಕಿತ್ತು, ಒಪ್ಪಂದದ ಬುನಾದಿ ಅದಾಗಬೇಕಾಗಿತ್ತು. 1993 ಮಾತುಕತೆ ಶುರುವಾದರೆ 95 ಸ್ಪಷ್ಟ ಆಗೋದೇನಪ್ಪ ಅಂದರೆ ಇಸ್ರೇಲ್ ಮತ್ತು ಅಮೇರಿಕಾದ ಮುಂದೆ ಪ್ಯಾಲೆಸ್ತೇನ್ಗೆ ಆ ರೀತಿ ಒಂದು ಸಾರ್ವಭೌಮಿ ರಾಷ್ಟ್ರದ ಕೊಡುವ ಉದ್ದೇ ಒಂದು ಪ್ರಸ್ತಾಪ ಇರಲಿಲ್ಲ ಅವ್ರ ಮುಂದೆ. ಏನು ಕೊಟ್ಟರು ಕೊನೆಗೆ? ವೆಸ್ಟ್ ಬ್ಯಾಂಕಲ್ಲಿ ಮತ್ತು ಗಾಜಾದಲ್ಲಿ ಪ್ಯಾಲೆಸ್ತೇನರೇ ಆಳ್ವಿಕೆ ಮಾಡ್ಕೋಬೋದು, ಅವ್ರಿಗೆ ಅಧಿಕಾರ ಏನು? ಬಾಕ್ಷಾನ ನಿಮ್ಮ ಉಡುಪಿ ಮುನ್ಸಿಪಾಲಿಟಿಗೂ ಅವ್ರಿಗಿಂತ ಜಾಸ್ತಿ ಅಧಿಕಾರ ಇರುತ್ತೆ. ಪ್ಯಾಲೆಸ್ತೇನ್ ಅಥಾರಿಟಿಗೆ ಏನು ಅಧಿಕಾರ ಇದೆಯೋ ಅಲ್ಲಿ ನಿಮ್ಮ ಉಡುಪಿ ಮುನ್ಸಿಪಾಲಿಟಿಗೆ ಅದಕ್ಕಿಂತ ಜಾಸ್ತಿ ಇದೆ. ಉಡುಪಿ ಮುನ್ಸಿಪಾಲಿಟಿ ಟ್ಯಾಕ್ಸ್ ಹಾಕುತ್ತಲ್ವ ನಿಮಗೆ? ಅವ್ರಿಗೆ ಟ್ಯಾಕ್ಸ್ ಹಾಕುವ ಅಧಿಕಾರ ಇಲ್ಲ, ಟ್ಯಾಕ್ಸ್ ಹಾಕಿದ್ರು ಕೂಡ ಅದು ವಾಪಸ್ ಬರಲ್ಲ. ರಿಜಿಸ್ಟ್ರೇಷನ್,
ಪ್ರತಿಯೊಬ್ಬ ಪ್ಯಾಲೆಸ್ತೈನಿ ಕೂಡ ಇಸ್ರೇಲ್ ರಿಜಿಸ್ಟರ್ ಮಾಡುತ್ತೆ. ಇಡೀ ಅವರ ಸೈನಿಕ, ಇಡೀ ಅವರ ಸೈನ್ಯದ ಕೋಟೆ, ಇಡೀ ಪ್ಯಾಲೆಸ್ತೈನಿರ ಜನ ಕಳ್ಳತನ ಮಾಡ್ತಾರೋ ಮತ್ತೊಂದು ಮಾಡ್ತಾರೋ, ಅವ್ರು ಸಣ್ಣ ಅಪರಾಧ ಮಾಡಿದ್ರು ಅವ್ರದ್ದೇ ಮಿಲಿಟರಿ ಕೋರ್ಟು, ಸಿವಿಲ್ ಕೋರ್ಟ್ ಇಲ್ಲ. ಎರಡನೇ ದರ್ಜೆನಾಗ ಅದಕ್ಕೆ ಬಗ್ಗೆ ಮಾತಾಡೋಣಂತೆ ನಾವು. ಮತ್ತೇನು ಮಾಡಿದ್ರು, ಈಗ ವೆಸ್ಟ್ ಬ್ಯಾಂಕ್ ಏನಿದೆ ಆ ವೆಸ್ಟ್ ಬ್ಯಾಂಕ್ನ ಪ್ಯಾಲೆಸ್ತೈನ್ ಅಂತ ಹೇಳಿದ ಮೇಲೆ ಇಸ್ರೇಲ್ನವರು ಪ್ಯಾಲೆಸ್ತೈನ್ ಒಳಗಡೆ ಹೋಗಬಾರ್ದು, ಅದು ಸಂಪೂರ್ಣವಾಗಿ ಪ್ಯಾಲೆಸ್ತೈನರಿಗೆ ಬಿಟ್ಕೊಡ್ಬೇಕು. ಏನು ಮಾಡಿದ್ರು ಇವರು, 1993 ಮಾತುಕತೆ ಆಡ್ತಾ ಆಡ್ತಾನೆ ನಿಧಾನಕ್ಕೆ ಆ ಪ್ಯಾಲೆಸ್ತೈನ್ ಭಾಗನ ಒತ್ತುವರಿ ಮಾಡಿಕೊಂಡು ಒತ್ತುವರಿ ಮಾಡಿಕೊಂಡು ಅಲ್ಲಿ ಸೆಟ್ಲ್ಮೆಂಟ್ ಮಾಡೋಕೆ ಶುರು ಮಾಡಿದ್ರು. ನೀವು ಕೊನೆ ಬಾವುಟದ ಕೊನೆ ಭೂಪಟದಲ್ಲಿ ನೀವು ನೋಡಿದ್ರೆ, ಕೊನೆ ಭೂಪಟನ ಪಕ್ಕದ ಭೂಪಟನ ಕಂಪೇರ್ ಮಾಡಿ ನೋಡಿ, ವೆಸ್ಟ್ ಬ್ಯಾಂಕ್ನಲ್ಲಿ ಅದಷ್ಟು ಪ್ಯಾಲೆಸ್ತೈನ್ ಭಾಗ ಆಗಿತ್ತು, ಈಗ ಏನು ಆ ಬಿಳಿ ಭಾಗ ಇದೆ ಆ ಬಿಳಿ ಭಾಗದಲ್ಲೆಲ್ಲ ಅಕ್ರಮವಾಗಿ ಇಸ್ರೇಲಿಯರು ತಮ್ಮ ಸೆಟ್ಲ್ಮೆಂಟ್ಗಳನ್ನ ಕಟ್ಕೊಂಡಿದ್ದಾರೆ. ಅಷ್ಟು ಪ್ಯಾಲೆಸ್ತೈನ್ ಇನ್ನೂ ಕಡಿಮೆ ಆಯಿತು. ಇದೆಲ್ಲ ಅಕ್ರಮ. ಶಾಂತಿ ಮಾತುಕತೆಯಲ್ಲಿ ಇದೊಂದು ಕಡ್ಡಾಯವಾಗಿ ಷರತ್ತಿರಬೇಕಾಗಿತ್ತು, ಅವರು ಸೆಟ್ಲ್ಮೆಂಟ್ ನಿಲ್ಲಿಸಬೇಕು ಅಂತ. ಅದಕ್ಕೆ ರೆಡಿ ಇರಲಿಲ್ಲ. ಇದನ್ನು ಕೊನೆಗೆ ಅರಾಫತ್, ನನ್ನ ಸಂಪೂರ್ಣ ಗುಲಾಮಗಿರಿ ಕೇಳ್ತಿದ್ದೀರಾ ನೀವು ಅಂತ 2000 ಇದನ್ನು ಧಿಕ್ಕರಿಸಿದ್ದಕ್ಕೆ ಅಮೆರಿಕ ಮತ್ತು ಇಸ್ರೇಲ್ ಅರಾಫತ್ನ ಭಯೋತ್ಪಾದಕ ಅಂತ ಕರು. ನಾವು ಶಾಂತಿ ಬಯಸ್ತಿದ್ದೀವಿ, ಅರಾಫತ್ತು ಒಬ್ಬ ಯುದ್ಧಕೋರ, ಹೀಗಾಗಿ ಅಲ್ಲಿ ಶಾಂತಿ ಒಪ್ಪಂದ ಕುಸಿದು ಬೀಳ್ತಿದೆ. ಇಸ್ರೇಲ್ ಅದೇ ಕತೆ ಹೇಳುತ್ತೀಗ, ನಾವು ಯಾವತ್ತೂ ಶಾಂತಿಗೆ ಮುಂದೆ ಇದ್ದೀವಿ, ನಾವು ಯಾವತ್ತೂ ಕೂಡ ಒಂದು ಪ್ಯಾಲೆಸ್ತೈನ್ಗೆ ಒಂದು ಸ್ವತಂತ್ರ ಸಾರ್ವಭೌಮ ದೇಶ ಆಗೋದಕ್ಕೆ ಅವಕಾಶ ಮಾಡಿಕೊಡಕ್ಕೆ ರೆಡಿ ಇದ್ದೀವಿ ಅಂತಾರೆ. ಎಲ್ಲಿ ಮಾಡ್ತೀರ ದೇಶ ನೀವು? ಕೊನೆ ಭೂಪಟ ನೋಡಿ, ನೀವು ಎಲ್ಲಿ ಮಾಡ್ತೀರ ದೇಶ ನೀವಲ್ಲಿ? ದೇಶ ಅಂತಾಗೋದಕ್ಕೊಂದು ಭೂಮಿ ಬೇಕಲ್ಲ, ಎಲ್ಲಿದೆ ಪ್ಯಾಲೆಸ್ತೈನ್ ಭೂಮಿ ಎಲ್ಲಿದೆ? ಅಲ್ಲಿ ಮುಂದುವರೆದೇನಾಯಿತು, 2005 2000 ಹಮಾಸ್ ಅನ್ನುವ ಸಂಘಟನೆ, ಪ್ಯಾಲೆಸ್ತೈನ್ ಲಿಬರೇಷನ್ ಆರ್ಗನೈಸೇಷನ್, ಈ ರೀತಿ ನಮ್ಮ ಪ್ಯಾಲೆಸ್ತೈನ್ಗೆ ದ್ರೋಹ ಬಗಿತು ಅಂತೇಳಿ ಅವರೊಂದು ಉಗ್ರವಾದ ಹೋರಾಟವನ್ನು ಪ್ರಾರಂಭಿಸಿದಾಗ, ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಮಂದವಾದಿಗಳಿದ್ರು, ಉಗ್ರವಾದಿಗಳಿದ್ರು, ಭಗತ್ ಸಿಂಗ್ ಬಾಂಬ್ ಹಾಕಿದ್ರು, ಮತ್ತೊಬ್ಬರು ಯಾರು ಇನ್ನೊಬ್ಬರು ಬ್ರಿಟಿಷ್ ಅಧಿಕಾರಿನ ಕೊಂದಾಕಿದ್ರು, ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಹಲವಾರು ಬಗೆಯ ಸ್ಟ್ರೀಮ್ಗಳಿರ್ತವೆ, ನಾವು ಒಬ್ಬದು ಬಿಡ್ಬೋದು, ಅದು ಬೇರೆ ಪ್ರಶ್ನೆ. ವಾಸ್ತವ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. 2005 ಗಾಜಾದಿಂದ ನಾವು ಹಿಂತೆಗಿತೀವಿ ಅಂತ ಹೊರಟರು. ಗಾಜಾದಲ್ಲೂ ಕೂಡ ಸೇರ್ಕೊಂಡಿದ್ರು ಪ್ಯಾಲೆಸ್ತೈನಿಯರು, ಅವ್ರ ಸೆಟ್ಲ್ಮೆಂಟ್ಗಳಿತ್ತು, ವಾಪಸ್ ಹೋಗ್ತೀವಿ ಅಂತೇಳಿ 2007 ನಿಮ್ಗೆ ಆಶ್ಚರ್ಯ ಆಗ್ಬೋದು. 2007 ಅದು ಎಷ್ಟಿರ್ಬೋದು ಅಬ್ಬಬ್ಬ ಅಂತಂದರೆ, ಆ ಗಾಜಾ ಅಂತ ಸಣ್ಣ ಪಟ್ಟಿ ಕಾಣುತ್ತಲ್ಲ ನಿಮಗೆ, ಆ ಗಾಜಾ 14 ಅಗಲ, ಒಂದು 36 ಉದ್ದ, ನಮ್ಮ ಬೆಂಗಳೂರಿನ ಕಾಲುಭಾಗ, ನಿಮ್ಮ ಉಡುಪಿಯ 3, ಮಂಗಳೂರಿನ 2 ಆಗ್ಬೋದು ಅಷ್ಟೇ. ಅಲ್ಲಿ 23 ಜನ ವಾಸ ಮಾಡ್ತಿದ್ದಾರೆ. ಜಗತ್ತಿನಲ್ಲೇ ಅತಿ ಹೆಚ್ಚು ಡೆನ್ಸಿಟಿ ಇರುವಂತಹ, ಜನಸಂಖ್ಯೆಯ ಡೆನ್ಸಿಟಿ ಇರುವಂತಹ ಪ್ರದೇಶ, 1 ಚದುರ ಕಿಲೋಮೀಟರ್ಗೆ ಇವತ್ತು 35,000 ಜನ ವಾಸ ಮಾಡ್ತಾರೆ. ಇವತ್ತು ಯುನೈಟೆಡ್ ನೇಷನ್ನ ರಿಲೀಫ್ ಅಂಡ್ ವರ್ಕ್ ಏಜೆನ್ಸಿನ ಡೈರೆಕ್ಟರ್ ಜನರಲ್ ಮಾತಾಡ್ತಾ ಹೇಳ್ತಿದ್ದಾರೆ, ಉತ್ತರ ಗಾಜಾದಿಂದ ದಕ್ಷಿಣ ಗಾಜಾಗೆ ಜನ ಬಂದ ಮೇಲೆ ಸ್ವಲ್ಪ ಊಹಿಸ್ಕೊಳ್ಳಿ, 850 ಜನರಿಗೆ ಒಂದು ಟಾಯ್ಲೆಟ್ ಅಂತೆ. ಸ್ವಲ್ಪ ಊಹಿಸ್ಕೊಳ್ಳಿ, 850 ಜನರಿಗೆ ಒಂದು ಟಾಯ್ಲೆಟ್. ಕಳೆದ 1 ಡಿಸ್ಯಾಲಿನೇಷನ್ ಪ್ಲಾಂಟ್ ಎಲ್ಲವೂ ಬಂದಾಗೋಗಿದೆ. ಇಡೀ ಆ ಜನಕ್ಕೆ ಶುದ್ಧ ಕುಡಿಯುವ ನೀರು ಸಿಗ್ತಿಲ್ಲ. ರಾತ್ರೋರಾತ್ರಿ ಓಡ್ ಬಂದಿದ್ದಾರೆ ಉತ್ತರ ಗಾಜಾದಿಂದ, 6 ಬಟ್ಟೆ ಬದಲಾಯಿಸಕ್ಕಾಗ್ತಿಲ್ಲ. ಇನ್ನು ಕೇವಲ 1 ಕಾಲರವೋ ಮಲೇರಿಯಾವೋ ದೊಡ್ಡ ಸಾಂಕ್ರಾಮಿಕವಾಗಿ ವ್ಯಾಪಿಸ್ಕೊಳ್ಳುತ್ತೆ. ಇರಲಿ, ಆ ಥರದ್ದೊಂದು ಡೆನ್ಸಿಟಿ ಕಳೆದ 2007 ಯಾವ ಥರ ಅದನ್ನು ಆಕ್ರಮಣ ಮಾಡಿ ಇಟ್ಕೊಂಡಿದ್ದಾರೆ ಅಂತಂದರೆ, ಅದ್ರ ಸುತ್ತ ಬೇಲಿಗಳಾಕಿದ್ದಾರೆ, 8 ಎತ್ತರದ ಗೋಡೆಗಳನ್ನು ಕಟ್ಟಿದ್ದಾರೆ, ಮತ್ತು ಉತ್ತರ ಭಾಗದಲ್ಲಿ 1, ಮಧ್ಯಭಾಗದಲ್ಲಿ 1, ದಕ್ಷಿಣ ಭಾಗದಲ್ಲಿ 1, 3 ಎಂಟ್ರೆನ್ಸ್. ಈ ಗಾಜಾದಲ್ಲಿ 20 ಜನ ವಾಸ ಮಾಡ್ತಿದ್ದಾರೆ ಅಂದರೆ, ಅವ್ರಿಗೆ ದಿನಕ್ಕೆ ಒಬ್ಬ ಮನುಷ್ಯ ಜೀವಂತವಾಗಿ ಆರೋಗ್ಯವಾಗಿ ಬದುಕಬೇಕು ಅಂದರೆ 1800 ಅವರಿಗೆ ಆಹಾರ ಬೇಕು. ಇವರು ಅದನ್ನು ರೇಷನ್ ಲೆಕ್ಕದಲ್ಲಿ 1300 ಮಾತ್ರ ಸಿಗಬೇಕು ಅವ್ರಿಗೆ ಅಂತಂದರೆ, ಎಷ್ಟು ಟನ್ ಆಹಾರ ಕಳಿಸ್ಬೇಕು, ಎಷ್ಟು ಲಾರಿಗಳು ಹೋಗಬೇಕು, ಆ ಲೆಕ್ಕದಲ್ಲಿ ಕಳೆದ 15 2007 ಇವತ್ತಿನವರೆಗೆ ಅವ್ರನ್ನ ರೇಷನ್ ಮೇಲಿಟ್ಟಿದ್ದಾರೆ ಇಡೀ ಗಾಜಾದ ಜನರನ್ನು. 45% ಅಷ್ಟು ನಿರುದ್ಯೋಗ ಇದೆ, ಕೊರಗ್ತಾ ಇದ್ದಾರೆ. ಮತ್ತೆ ನಾನು ಇದೇ ಪ್ರಶ್ನೆ ಕೇಳ್ತೀನಿ, ನಾವಾದರೆ ಏನು ಮಾಡ್ತಿದ್ವಿ? ನಮಗಿದೇ ಪರಿಸ್ಥಿತಿ ಬಂದರೆ ಉಡುಪಿನಲ್ಲಿ ಹಿಂಗೆ ಮಾಡಿಬಿಟ್ಟಿದ್ರೆ ನಾವೇನು ಮಾಡ್ತಿದ್ವಿ? ಒಂದು ಕಡೆ ಮಾತುಕತೆ ಆಡ್ತಾನೆ, ಇನ್ನೊಂದೇನು ಶುರು ಮಾಡಿದ್ರು?
ಇಡೀ ವೆಸ್ಟ್ ಬ್ಯಾಂಕ್ನಲ್ಲಿ ಒಂದು ಕಡೆ ನಾವೇನು ಮಾತಾಡ್ತೀವಿ, 1945 ಎರಡನೇ ಮಹಾಯುದ್ಧ ಮುಗಿದ ಮೇಲೆ ಎಲ್ಲ ಕಡೆ ಡಿಕಲನೈಸೇಷನ್, ವಸಾಹತುಶಾಹಿ ನಿಂತೋಯ್ತು, ಎಲ್ಲ ಕಡೆ ಸ್ವತಂತ್ರ ರಾಷ್ಟ್ರ ಬಂತು ಅಂತ ನಾವು ಹೇಳ್ತೀವಿ. 1948 ಯುನೈಟೆಡ್ ನೇಷನ್ಸ್ನ ಹ್ಯೂಮನ್ ರೈಟ್ ಡಿಕ್ಲರೇಷನ್ ಮಾಡಬೇಕಾದ್ರೆ ಪ್ರತಿಯೊಂದು ದೇಶಗಳಿಗೂ ಕೂಡ ಆತ್ಮರಕ್ಷಣೆಯ ಹಕ್ಕಿರುತ್ತೆ. ಬೇರೆ ವಸಾಹತುಶಾಹಿ ದೇಶಗಳೇನಾದರೂ ಅವ್ರ ಮೇಲೆ ದಾಳಿ ಮಾಡಿದ್ರೆ ಸಶಸ್ತ್ರ ಹೋರಾಟವೂ ಒಳಗೊಂಡಂತೆ ತಮ್ಮನ್ನು ರಕ್ಷಿಸುವ ಹಕ್ಕು ಅವ್ರಿಗಿದೆ ಅಂತ ನಾವು ಘೋಷಣೆ ಮಾಡಿದ್ವಿ 1948 ವಿಶ್ವಸಂಸ್ಥೆ. ಅದೇ 1948 ನಕ್ಬಾ ಮಾಡಿ ಪ್ಯಾಲೆಸ್ತೈನ್ನ ಇಸ್ರೇಲ್ ಆಕ್ರಮಣ ಮಾಡಿಕೊಳ್ಳುತ್ತೆ. ಅದೇ 1948 ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದಿ ನೀತಿ ಶುರುವಾಗುತ್ತೆ. ಮತ್ತೊಂದು ಕಡೆ ನಾವೇನು ಖುಷಿ ಬೀಳ್ತೀವಿ, 1990 ಸೋವಿಯತ್ ರಷ್ಯಾ ಕುಸಿದು ಬಿತ್ತು ಅಂತಂದರೆ ಆ ಖುಷಿನಲ್ಲಿ ನಾವೇನು ಮಾಡಿದ್ವಿ, ಬರ್ಲಿನ್ ಗೋಡೆ ಕುಸಿದು ಬಿತ್ತು, ಎಲ್ಲ ಜರ್ಮನಿ ಒಂದಾಯಿತು ಅಂತೇಳಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು, 2003 ಆಚೆಗೆ ಇಡೀ ಆ ಪ್ಯಾಲೆಸ್ತೈನ್ ನೋಡ್ತಿದ್ರಲ್ಲ ವೆಸ್ಟ್ ಬ್ಯಾಂಕು, ಆ ಇಡೀ ಭೂಭಾಗದಲ್ಲಿ 700 ಉದ್ದದ 8 ಎತ್ತರದ ಗೋಡೆಗಳನ್ನು ಕಟ್ಟಿದ್ದಾರೆ. 700 ಉದ್ದ ಮತ್ತು 8 ಎತ್ತರ. ಯಾಕಂದರೆ ಈ ಕಡೆ ಇರುವ ಒಬ್ಬ ಯಹೂದಿ, ಈ ಕಡೆ ಇರುವ ಒಬ್ಬ ಪ್ಯಾಲೆಸ್ತೈನಿ, ಈ ಕಡೆ ಇರುವಂತಹ ಯಹೂದಿಗಳ ಹತ್ರ ಮಾತಾಡಬಾರ್ದು, ಸಂಪರ್ಕ ಇಟ್ಕೋಬಾರ್ದು ಅಂತ. 2003 ಯಾವ ರೀತಿ ಇದೆ ಅಂತಂದರೆ ಅಲ್ಲಿ ಸೆಕೆಂಡ್ ರೇಟ್ ಸಿಟಿಜನ್, ಥರ್ಡ್ ರೇಟ್ ಸಿಟಿಜನ್ ಅಂತ ಮಾತಾಡ್ತೀವಲ್ಲ, ಫಿಫ್ತ್ ಗ್ರೇಡ್ ಸಿಟಿಜನ್ಸ್ ಆಗಿ ಬದುಕ್ತಿದ್ದಾರೆ. ಯಾಕಂದರೆ ಇಸ್ರೇಲ್ನಲ್ಲಿ 5 ನಾಗರಿಕತ್ವ ಇದೆ, 5 ನಾಗರಿಕತ್ವ. ಅಲ್ಲಿ ಯಹೂದಿಗಳಾಗಿದ್ದರೆ ನೀವು ಎಲ್ಲಿ ಬೇಕಾದರೂ ಬದುಕ್ಬೋದು, ಎಲ್ಲಿ ಬೇಕಾದರೂ ಹೋಗ್ಬೋದು. ಆದರೆ ಜೆರೂಸಲೇಮ್ನಲ್ಲಿ ನೀವು ಹುಟ್ಟಿದ್ರೆ, ಒಬ್ಬ ಪ್ಯಾಲೆಸ್ತೇನಿಯಾಗಿ ಹುಟ್ಟಿದ್ರೆ ಅಲ್ಲಿ ನಿಮಗೆ ಇನ್ನೊಂಚೂರು ಹಕ್ಕಿರುತ್ತೆ. ನೀವು ವೆಸ್ಟ್ ಬ್ಯಾಂಕ್ನಲ್ಲೋ ಗಾಜಾದಲ್ಲೋ ಹುಟ್ಟಿದ್ರೆ ನಿಮಗೊಂದು ಬ್ರೌನ್ ಕಾರ್ಡ್ ಕೊಡ್ತಾರೆ. ನೀವು ನಿಮ್ಮ ಪ್ರದೇಶವನ್ನು ಬಿಟ್ಟು ಹೊರಗಡೆ ಬರಬೇಕಂದ್ರೂ ಕೂಡ ಯಾಕೆ ಬರ್ತಿದ್ದೀರಾ, ಏನು ಮಾಡ್ತಿದ್ದೀರಾ ಅಂತ ಪರ್ಮಿಷನ್ ತಗೊಳ್ಬೇಕು. ಗಾಜಾ ಪಟ್ಟಿಯಿಂದ ಒಂದು ಮಗುವನ್ನ ಅವರಮ್ಮ, ಇಲ್ಲಿ ಆಸ್ಪತ್ರೆ ಸರಿ ಹೋಗಲಿಲ್ಲ ಅಂತಂದ್ಬಿಟ್ಟು ಇಸ್ರೇಲ್ನಲ್ಲೋ, ಟೆಲ್ ಅವೀವ್ನಲ್ಲೋ, ಜೆರೂಸಲೇಮ್ನಲ್ಲೋ ಒಂದು ಆಸ್ಪತ್ರೆಗೆ ತೋರಿಸ್ಬೇಕು ಅಂದರೆ ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಹಾಕಿದ್ರೆ 3-4 ನೋಡಾದ್ಮೇಲೆ ನಿಮಗೆ ಪರ್ಮಿಷನ್ ಸಿಗುತ್ತೆ. ಆ 3 ಮೇಲೆ ಆ ಮಗು ಸತ್ತಿರ್ಬೋದು ಅಥವಾ ಬದುಕಿರ್ಬೋದು. ಒಬ್ಬ ವೆಸ್ಟ್ ಬ್ಯಾಂಕ್ನಲ್ಲಿರುವಂತಹ ಒಬ್ಬ ಪ್ಯಾಲೆಸ್ತೈನಿ ಇಸ್ರೇಲ್ನಲ್ಲಿರುವಂತಹ ಒಬ್ಬ ಯಹೂದಿ ಜೊತೆ ಲವ್ ಮಾಡಿ ಮದುವೆ ಆದರೆ ಅವರು ಇಸ್ರೇಲ್ನಲ್ಲಿ ಬದುಕಂಗಿಲ್ಲ, ಅವ್ರು ವೆಸ್ಟ್ ಬ್ಯಾಂಕ್ನಲ್ಲಿ ಹೋಗಿ ಬದುಕಬೇಕು. ಯಾಕಂದರೆ ಪ್ಯಾಲೆಸ್ತೈನಿಯರ ಸಂಖ್ಯೆ ಜಾಸ್ತಿ ಆಗಿಬಿಡುತ್ತೆ ಇಸ್ರೇಲ್ನ ಪ್ರಾಂತ್ಯದಲ್ಲಿ ಅಂತ. 80% ಯಹೂದಿಗಳ ಸಂಖ್ಯೆ ಹಾಗೆ ಉಳಿಸ್ಕೋಬೇಕು ಅಂತ. ಅಂದರೆ ನೀವು ಯಾವ ಲೆಕ್ಕ ಹಿಡಿದು ನೋಡಿದ್ರೂ ಕೂಡ ಅಲ್ಲಿ ಒಂದು ಅಪಾರ್ಥೈಡ್ ಇದೆ, ವರ್ಣಭೇದ ನೀತಿ ಜಾರಿಯಲ್ಲಿದೆ. 1948 ನಿರಂತರ ನಕ್ಬಾ ಶುರುವಾಗ್ತಾ ಇದೆ. ಇನ್ನೊಂದು ಅಂಶ ನಿಮಗೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಹಾಗಾದರೆ ಈ ಯುದ್ಧದ ಅಂತಿಮ ಗುರಿ ಏನು ಅವ್ರದ್ದು? ಇದನ್ನು ಬಹಿರಂಗವಾಗಿ ಅವರು ಘೋಷಣೆ ಮಾಡ್ಕೊಂಡಿದ್ದಾರೆ. ಯುದ್ಧದ ಅಂತಿಮ ಗುರಿ ಏನಪ್ಪ ಅಂದರೆ, ನೀವು ಆ ಗಾಜಾಪಟ್ಟಿಯನ್ನು ನೋಡಿದ್ರೆ ಗಾಜಾಪಟ್ಟಿ ಕೆಳಗಡೆ ನಿಮಗೊಂದು ಹಸಿರು ಭಾಗ ಕಾಣುತ್ತೆ. ಆ ಹಸಿರು ಭಾಗ ಈಜಿಪ್ಟು, ಈಜಿಪ್ಟ ಸಿನಾಯ್ ಮರಳುಗಾಡು ಪ್ರಾಂತ್ಯ. ಇವತ್ತು ಅಧಿಕೃತವಾಗಿ ಇವರು ಏನು ಯೋಚನೆ ಮಾಡ್ತಿದ್ದಾರೆ ಅಂತಂದರೆ, ಇಡೀ ಗಾಜಾಪಟ್ಟಿನಲ್ಲಿರುವ ಅಷ್ಟೂ ಜನ, 23 ಜನರನ್ನು ಕೂಡ ಉತ್ತರ ಗಾಜಾದಿಂದ ದಕ್ಷಿಣಕ್ಕೆ ತಳ್ಳಿ, ದಕ್ಷಿಣದಿಂದ ಈಜಿಪ್ಟ್ಗೆ ದೂಡುಬಿಡೋದು. ಈಜಿಪ್ಟು ಬಿಕ್ಕಟ್ಟಿನಲ್ಲಿದೆ, ಆರ್ಥಿಕ ಬಿಕ್ಕಟ್ಟಿನಲ್ಲಿದೆ. ಅಮೇರಿಕಾ ಜೊತೆ ಸಹಕಾರವನ್ನು ಇಟ್ಕೊಂಡು ಅವ್ರಿಗೊಂದು $8 ಅನುದಾನವನ್ನು ಕೊಟ್ಟು ಸಿನಾಯ್ ಪ್ರಾಂತ್ಯದಲ್ಲಿ ಟೆಂಟ್ ಸಿಟಿ ಕಟ್ಟುವಂಥದ್ದು. ಅವಾಗೇನಾಗುತ್ತೆ, ಇಡೀ ಗಾಜಾ ಇವ್ರ ಭಾಗಕ್ಕೆ ಬರುತ್ತೆ. ಅವರ ಆಸೆ ಇದೆಯಲ್ಲ, ಭೂಭಾಗ 80 ಆಯಿತು, ಬಟ್ ಅಲ್ಲಿ 90 ಜನ ಯಹೂದಿಗಳಿದ್ದಾರೆ, ಅದರಲ್ಲಿ 23 ಜನ ಗಾಜಾದಲ್ಲಿದ್ದಾರೆ. 23 ಜನನ ಸಂಪೂರ್ಣವಾಗಿ ನಿವಾರಿಸ್ಕೊಳ್ಬೋದು. ಆದ್ದರಿಂದ ಅಲ್ಲಿ ನಡೀತಿರೋದು ಯುದ್ಧ ಅಲ್ಲ, ಅದೊಂದು ನಕ್ಬಾ. 48 ದೊಡ್ಡ ನಕ್ಬಾ ನಡೀತಾ ಇದೆ ಅಲ್ಲಿ. ಇದನ್ನು ಜಗತ್ತು ಮೌನವಾಗಿ ಯಾತಕ್ಕೆ ಸಹಿಸ್ಕೊಳ್ತಾ ಇದೆ? ಯಾತಕ್ಕೆ ಶಕ್ತ ರಾಷ್ಟ್ರಗಳು? ಅಮೇರಿಕಾದ ಅರ್ಥ ಆಗುತ್ತೆ. ಅಮೇರಿಕಾದಲ್ಲಿ ಇಸ್ರೇಲ್ಗೆ ನಾವು ಬೆಂಬಲ ಕೊಡೋದಿಲ್ಲ ಅಂತಂದರೆ ಅವನು ಅಧ್ಯಕ್ಷ ಆಗೋದಿರಲಿ, MP ಆಗೋಕ್ಕೂ ಸಾಧ್ಯ ಇಲ್ಲ. ಒಬಾಮಾನಂತ ಒಬಾಮಾ ಬಂದಾಗ ಸಿಕ್ಕಾಪಟ್ಟೆ ಚಂದಮಾಮ ಬಂದರು ಅಂತ ನಾವೆಲ್ಲ ಕುಣಿದಾಡಿದ್ವಿ. ಒಬಾಮಾ ಬಂದಾಗ ಒಬಾಮಾನಂತ ಒಬಾಮಾ 2016 ಮುಂದಿನ 10 ಕಾಲ ಇಸ್ರೇಲಿಗೆ ಪ್ರತಿ ವರ್ಷ $3.5 billion ಸೈನಿಕ ಸಹಕಾರದ ಒಪ್ಪಂದ ಮಾಡಿ ಇಟ್ಕೊಂಡು ಹೋಗಿದ್ದಾರೆ. $35 billion ಸಿಗುತ್ತೆ ಅವರು. ಅಲ್ಲಿ ಬಾಂಬ್ಗಳು ಹಾಕ್ತಾ ಇರೋದು ಇಸ್ರೇಲ್ನವರು, ಬಾಂಬು ಅಮೇರಿಕಾದು. ಸರಿ, ಇರಾನ್ ಏನು ಮಾಡ್ತಿದೆ?
ಅರಬ್ ದೇಶಗಳೇನು ಮಾಡ್ತಿವೆ, ಚೈನಾ ಏನು ಮಾಡ್ತಾ ಇದೆ ಅಂದರೆ, ಒಂದು ಕಡೆ ಎರಡು ಯುದ್ಧಗಳು ನಡೀತಿವೆ ನಿಮಗೆ. ಉಕ್ರೇನ್ ಮೇಲೆ ರಷ್ಯಾ ಆಕ್ರಮಣ ಮಾಡಿದೆ, ಉಕ್ರೇನ್ ಮೇಲೆ ರಷ್ಯಾ ಆಕ್ರಮಣ ಮಾಡಿದ ತಕ್ಷಣ ಆಕ್ರಮಿತ ಉಕ್ರೇನು ಅನ್ಯಾಯಕ್ಕೆ ಒಳಗಾಗಿದೆ ಅಂತ ಇಡೀ ನ್ಯಾಟೋ ದೇಶಗಳು ಅವ್ರಿಗೆ ಬೇಕಾಗಿರೋ ಶಸ್ತ್ರಾಸ್ತ್ರ ಹಣಕಾಸು ಎಲ್ಲ ಸರಬರಾಜು ಮಾಡ್ತಿದ್ದಾರೆ. ಇಲ್ಲಿ ಇಸ್ರೇಲು ಆಕ್ರಮಣ ಮಾಡಿದೆ ಪ್ಯಾಲೆಸ್ತೈನ್ ಮೇಲೆ, ಆಕ್ರಮಣ ಮಾಡ್ತಿರೋ ದೇಶಕ್ಕೇನೆ ಶಸ್ತ್ರಾಸ್ತ್ರಗಳು ಸರಬರಾಜು ಮಾಡ್ತಾರೆ. ಇದರ ಹಿಂದೆ ಇರುವಂಥದ್ದು ಒಂದು ದೊಡ್ಡ ಅನ್ಯಾಯದ ರಾಜಕಾರಣ, ಒಂದು ಇಸ್ಲಾಮೋಫೋಬಿಯಾ ಇದೆ ಇದ್ರ ಹಿಂದ್ಗಡೆ. ಜಗತ್ತಿನಾದ್ಯಂತ ಅವ್ರಿಗೊಂದು ಶತ್ರುವನ್ನು ತೋರಿಸ್ಬೇಕಾಗಿದೆ. ಇವತ್ತೇನು ಆ ಭಾರತ ಪ್ಯಾಲೆಸ್ತೈನ್ ಬಗ್ಗೆ ತನ್ನ ನಿಲುವನ್ನೇ ಬದಲಾಯಿಸಿ ಇಸ್ರೇಲ್ ಪರವಾಗಿ ಬಟಾಬಯಲು ತನ್ನ ಘೋಷಣೆಯನ್ನು ಮಾಡ್ಕೊಂಡಿದೆ, ಅದು ಅಚಾನಕ್ ಸಂಭವಿಸಿರೋದಲ್ಲ, ಅದು ಅಚಾನಕ್ಕಾಗಿ ಸಂಭವಿಸಿರೋದಲ್ಲ. ಇಡೀ ಇಸ್ರೇಲ್ ಜಗತ್ತಿನ ಎಲ್ಲ ಬಲಪಂಥೀಯ ರಾಷ್ಟ್ರಗಳಿಗೆ ಒಂದು ಆದರ್ಶ. ಇವತ್ತು ಇಸ್ರೇಲ್ ಎಕ್ಸ್ಪೋರ್ಟ್ ಮಾಡ್ತಿರೋದೇನು, ಅವರ ಮೇಜರ್ ಎಕ್ಸ್ಪೋರ್ಟ್ ಇಂಡಸ್ಟ್ರಿ ಏನಪ್ಪ ಅಂತಂದರೆ, ಅಹಿಂಸಾತ್ಮಕ ಹೋರಾಟಗಳನ್ನು ದಮನ ಮಾಡುವ ಯಂತ್ರಾಂಗಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು. ಅದಕ್ಕೇನೆ ಅತ್ಯಂತ ಬಲಪಂಥೀಯವಾದಂಥ BJP ಅಧಿಕಾರದಲ್ಲಿದ್ದಾಗ, ವಾಜಪೇಯಿ ಅಧಿಕಾರದಲ್ಲಿದ್ದಾಗ ಇಸ್ರೇಲ್ನ ಪ್ರಪ್ರಥಮ ಪ್ರಧಾನಮಂತ್ರಿ ಭಾರತಕ್ಕೆ ಮೊಟ್ಟ ಮೊದಲನೇ ಭೇಟಿ ಕೊಡ್ತಾನೆ ಶರಾನ್ 2003 ಇಸ್ವಿನಲ್ಲಿ. ಮೋದಿ ಅಧಿಕಾರಕ್ಕೆ ಬಂದಾಗ ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿ ಮೋದಿ ಹೋಗ್ಬಿಟ್ಟು ಇಸ್ರೇಲ್ಗೆ ಭೇಟಿ ಕೊಡೋದು. ಆ ರೀತಿ ಇಸ್ರೇಲ್ ಚೈನಾ ಜೊತೆ ಒಪ್ಪಂದ ಇದೆ ಅವ್ರಿಗೆ. ನೀವು ಯಾರು ಅಮೆರಿಕ ವಿರೋಧಿ ರಾಷ್ಟ್ರಗಳು ಅಂತ ಹೇಳ್ತೀವಿ ಅವರೆಲ್ಲರ ಜೊತೆ ಇವ್ರಿಗೊಂದು ಒಪ್ಪಂದ ಇದೆ. ಈ ಎಲ್ಲ ಬಲಪಂಥೀಯ ರಾಷ್ಟ್ರಗಳು ಕೂಡ ತಮ್ಮ ದೇಶದಲ್ಲಿರುವ ಭಿನ್ನಮತವನ್ನು ಹತ್ತಿಕ್ಕುವುದಕ್ಕೆ ಇಸ್ರೇಲನ್ನು ಆದರ್ಶವಾಗಿ ಬಳಸ್ಕೋತಾರೆ. ಅತ್ಯಂತ ಹತ್ತಿರದ ಉದಾಹರಣೆ ಅಂದರೆ ಶ್ರೀಲಂಕಾದ ತಮಿಳೇಳಂ ಹೋರಾಟವನ್ನು ದಮನ ಮಾಡಿದ್ರ ಹಿಂದ್ಗಡೆ ಮೊಸಾದ್ನ ನೇರವಾದ ಟ್ರೈನಿಂಗ್ ಇದೆ. ಆ ಈಳೆಮ್ ಅನ್ನೋ ಕಲ್ಪನೆ ನಾಶ ಮಾಡಿಬಿಟ್ರವ್ರೀಗ. ಈಳಂ ಅಂದರೆ ಬರೀ ತಮಿಳರಿರುವಂಥ ದೇಶ, ಈಗ ಸುಮಾರಷ್ಟು ಜನ ಹೋಗ್ಬಿಟ್ಟು ಸಿಮ್ಮಲಿಯರಲ್ಲಿ ನೆಲೆಸಿದ್ದಾರೆ. ಈಗ ಈಳಂ ಅನ್ನೋ ಭೂಭಾಗವೇ ನಿಮಗಿರೋದಿಲ್ಲ, ಈಗ ಹೆಂಗೆ ನಿಮಗೆ ಪ್ಯಾಲೆಸ್ತೈನ್ ಅನ್ನೋ ಭೂಭಾಗವೇ ಸಿಗೋದಿಲ್ಲ. ಹೀಗಾಗಿ ಎರಡು ರಾಷ್ಟ್ರಗಳ ಪರಿಹಾರ, 2-state solution ಸಾಧ್ಯವಾಗೋ ಪ್ರಶ್ನೆ ಬಂದಿದೆ. ಈಗ ಗಾಜಾ ಇಲ್ಲ ಆದರೆ ನಿಮಗಲ್ಲಿ ತುಂಡು ತುಂಡು ಭೂಮಿಯಾಗಿ ಹೋಗಿದೆ ಪ್ಯಾಲೆಸ್ತೈನು. ಒಂದು ತುಂಡಾಗಿರೋ ಪ್ಯಾಲೆಸ್ತೈನಿಂದ ಮತ್ತೊಂದು ತುಂಡಿಗೆ ಹೋಗಬೇಕು ಅಂತಂದರೆ 10 check posts ದಾಟಬೇಕು ಒಬ್ಬ ಪ್ಯಾಲೆಸ್ತೈನ್. 100 ಇರಿತಗಳಾಗೋಗಿದೆ ಪ್ಯಾಲೆಸ್ತೈನಿಗೆ. ಇದೆಲ್ಲ ಆದರೂ ಜಗತ್ತು ಅತ್ಯಂತ ಅನ್ಯಾಯಯುತವಾದಂಥ, ಅತ್ಯಂತ ಶೋಷಕವಾದಂಥ ಆರ್ಥಿಕ ವ್ಯವಸ್ಥೆ, ನಿಯೋ ಲಿಬರಲಿಸಮ್ ಅಂತ ಕರಿತೀವಿ. ಕೇವಲ ಸ್ವಾರ್ಥ, ನಾನು ಹೆಂಗೆ ಬದುಕಬೇಕು, ನನ್ನ ದೇಶದಲ್ಲಿ ಹೆಂಗೆ ನಾನು ಸರ್ವಾಧಿಕಾರ ರಾಷ್ಟ್ರ ಮಾಡಿಕೊಳ್ಬೇಕು ಅನ್ನೋ ಒಂದು ರಾಜಕಾರಣ ಇದೆ. ಆ ರಾಜಕಾರಣಕ್ಕೆ ಇಸ್ರೇಲ್ ಒಂದು ದೊಡ್ಡ ಉದಾಹರಣೆ, ಇಸ್ರೇಲ್ ಒಂದು ಆದರ್ಶ. ಇಸ್ರೇಲನ್ನು ಉಳಿಸಿಕೊಳ್ಳುವುದು ಅಂದರೆ ಇಸ್ರೇಲ್ನ ಇದನ್ನು, ಒಂದು ಯಹೂದಿಗಳಿಗೆ ಅನ್ಯಾಯ ಆಗಿದೆ, ಯಹೂದಿಗಳಿಗೊಂದು ತಾಯಿ ನೆಲ ಬೇಕು ಅನ್ನೋದು ತಪ್ಪಲ್ಲ. ಜಿಯೋನಿಸಂ ಅಂದರೆ ಪ್ರಾರಂಭದಲ್ಲಿ ಯಹೂದಿಗಳಿಗೊಂದು ತಾಯಿ ನೆಲ ಬೇಕು. ಇನ್ಫ್ಯಾಕ್ಟ್ 1939 ಪೀಲ್ ಕಮಿಷನ್ ಬಂದಾಗ, 1948 ವಿಶ್ವಸಂಸ್ಥೆಗೂ ಕೂಡ ಅರಬ್ಬರು ಹೇಳಿದ್ದೇನಪ್ಪ ಅಂದರೆ ಒಂದು ಪ್ಯಾಲೆಸ್ತೈನ್ ಕಟ್ಟಣ, ಪ್ಯಾಲೆಸ್ತೈನು ಒಂದು ಸೆಕ್ಯುಲರ್ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಆಗುತ್ತೆ. ಅದರಲ್ಲಿ ಇದುವರೆ ತನಕ ಯಾರು ಯಹೂದಿಗಳು ಬಂದಿದ್ದಾರೆ ಅವರು ಸಮ ಹಕ್ಕುಗಳಿರುವಂತಹ ನಾಗರಿಕರಾಗಿರ್ತಾರೆ. ಒಂದೇ ದೇಶ, ನಾವೆಲ್ಲರೂ ಭಾರತದಲ್ಲಿ ಇದ್ದಾರಲ್ಲ, ಮುಸ್ಲಿಮರು ಇದ್ದಾರೆ, ಹಿಂದೂಗಳಿದ್ದಾರೆ, ಆ ಥರದ್ದೊಂದು ರಾಷ್ಟ್ರ ಮಾಡ್ಕೊಳ್ಬೋದು ಅಂತ ಅವ್ರು ಪ್ರಸ್ತಾಪ ಮಾಡ್ತಾರೆ. ಆದರೆ ಪ್ರತ್ಯೇಕವಾಗಿ 80% ಯಹೂದಿಗಳು, 80% ಭೂಭಾಗ ಬೇಕು ಅನ್ನುವಂತಹ ಒಂದು ವಿಸ್ತರಣಾವಾದಿ, ಆಕ್ರಮಣವಾದಿ, ಜನಾಂಗೀಯ ದುರಭಿಮಾನಿವಾದಿ ಸಿದ್ಧಾಂತದ ಆಧಾರದ ಮೇಲೆ ನಡೆದಿದೆ. ಅವರು ಇವತ್ತಿನ 92ರ ನಂತರದ ಜಗತ್ತಿನ ರಾಜಕಾರಣದಲ್ಲಿ ಅಮೆರಿಕಾಗೂ ಮಿತ್ರರು, ಎಲ್ಲಕ್ಕೂ ಮಿತ್ರರು. ಭಾರತ ಇವತ್ತು ತನ್ನ ಶಸ್ತ್ರಾಸ್ತ್ರಗಳಿಗೆ ಬೇಕಾಗಿರೋ 50%ರಷ್ಟು ತನ್ನ ಶಸ್ತ್ರಾಸ್ತ್ರಗಳನ್ನ ಇಸ್ರೇಲಿಂದ ಆಮದು ಮಾಡಿಕೊಳ್ತಾ ಇದೆ. ಅಷ್ಟು ಗಾಢವಾದ ಸಂಬಂಧಗಳು ಏರ್ಪಟ್ಟಿವೆ ಅನ್ಯಾಯದ ನೆಲೆಗಟ್ಟಿನ ಮೇಲೆ. ಇವತ್ತು ನಮ್ಮ ಮುಂದೆ ಉಳ್ಕೊಂಡಿರೋದು ಏಕೈಕ ಆಶಾಕಿರಣ ಅಂದರೆ ಯಾವ ದೇಶಗಳ ಸರ್ಕಾರಗಳು ಅಲ್ಲ. ಅಮೆರಿಕ ವಿರುದ್ಧ ಇರಾನ್ ಇದೆ, ಅಮೆರಿಕ ವಿರುದ್ಧ ಚೈನಾ ಇದೆ, ಮಾತಾಡೋದಿಲ್ಲ. ಇವು ಅರಬ್ ದೇಶಗಳು ಸುತ್ತುವರೆದಿವೆ, ಅವರೆಲ್ಲರೂ ಕೂಡ ದಿಗ್ಬಂಧನ ಹಾಕ್ಬಿಟ್ರೆ, ದಿಗ್ಬಂಧನ ಹಾಕಿದ್ರೆ, ಇನ್ಫ್ಯಾಕ್ಟ್ ಸೌತ್ ಆಫ್ರಿಕಾ ಮೇಲೆ ಅವರು ವರ್ಣಭೇದ ನೀತಿ ಆಗಿದಾಗ ಜಗತ್ತೇ ದಿಗ್ಬಂಧನ ಆಗ್ತು. ಆ ಥರದ್ದೊಂದು ಚಳುವಳಿ ಇವತ್ತು ಇಸ್ರೇಲ್ ಮೇಲೆ ಆ ರೀತಿ ಒಂದು ದಿಗ್ಬಂಧನ ಹಾಕಬೇಕು ಅಂತ ಒಂದು ಬೃಹತ್ ಜಾಗತಿಕ ಚಳುವಳಿ ನಡೀತಾ ಇದೆ. ಬಾಯ್ಕಾಟ್, ಡಿಸ್ಇನ್ವೆಸ್ಟ್ಮೆಂಟ್ ಅಂಡ್ ಸ್ಯಾಂಕ್ಷನ್, BDS ಚಳುವಳಿ ಅಂತ ಜಗತ್ತಿನಾದ್ಯಂತ. ಆ ಥರದ ಜಾಗತಿಕ ಚಳುವಳಿಗೆ ಇವತ್ತು ಕಸುವು ಬೇಕಾಗಿದೆ.
ಆ ಥರ ಚಳುವಳಿ ನಡೀತಾ ಇದೆ. ಅದು ಕಾರ್ಮುಗಿಲಲ್ಲಿ ಕೋಲ್ಮಿಂಚಿನ ಥರ ನಮಗೆ ಕಾಣ್ತಾ ಇದೆ. ಅಮೇರಿಕಾದಲ್ಲಿ ಇತಿಹಾಸದಲ್ಲೇ ಯಾವತ್ತೂ ಅಷ್ಟು ದೊಡ್ಡ ಪ್ರತಿಭಟನೆ ಆಗಿಲ್ಲ. ಅಮೇರಿಕಾದ ಜನ ಪ್ರತಿಭಟನೆ ಮಾಡ್ತಿದ್ದಾರೆ, 300,000 ಜನ. ಅದರಲ್ಲಿ ಯಹೂದಿಗಳು, ಯಹೂದಿ ಯುವಕರು, ಮೊನ್ನೆ ಯಾವುದೋ ಮೆಟ್ರೋ ರೈಲ್ವೆ ಸ್ಟೇಷನ್ನಲ್ಲಿ ಸುಮಾರು 10,000 ಜನ ಯಹೂದಿ ಯುವಕ ಯುವತಿಯರು ನಾಟ್ ಇನ್ ಮೈ ನೇಮ್, ನನ್ನ ಹೆಸರಲ್ಲಿ ಅನ್ಯಾಯ ಮಾಡಬೇಡಿ ಅಂತ ಹೋರಾಟ ಮಾಡಿದ್ದಾರೆ. ಬರ್ಲಿನ್ ಅಂತ ಬರ್ಲಿನ್ನಲ್ಲಿ, ಜರ್ಮನಿನಲ್ಲಿ ಯಹೂದಿಗಳು ಪ್ಯಾಲೆಸ್ತೈನಿಯರು ಒಟ್ಟಿಗೆ ಹೋರಾಟ ಮಾಡ್ತಿದ್ದಾರೆ. ಜಗತ್ತಿನ ಜನರ ಅಭಿಪ್ರಾಯ ಅಕ್ಟೋಬರ್ 7 ಇಸ್ರೇಲ್ಗೆ ಆಗಿರೋ ಅನಾಹುತದ ಬಗ್ಗೆ ಸಹಜವಾಗಿ ಮತ್ತು ಸರಿಯಾಗಿ ಅನುಕಂಪ ಏನಿತ್ತು, ಅದಾದ ಮೇಲೆ ಇವರು ಮಾಡ್ತಿರೋ ಆಕ್ರಮಣ, ಅದ್ರ ಹಿಂದಿರೋ ಉದ್ದೇಶ, ಇದನ್ನು ಅರ್ಥ ಮಾಡಿಕೊಂಡು ಜಗತ್ತಿನ ಜನರ ಅಭಿಪ್ರಾಯ ನ್ಯಾಯದ ಪರವಾಗಿ ವಾಲ್ತಾ ಇದೆ, ಅದು ಆಶಾಕಿರಣ. ಆದರೆ ಜಗತ್ತಿನ ಸರ್ಕಾರಗಳೆಲ್ಲವೂ ಕೂಡ ಹೆಚ್ಚು ಕಡಿಮೆ ಸಂಪೂರ್ಣವಾಗಿ ಅವ್ರ ಜೊತೆ ಇದೆ. ಈ 120 ಜನ ಕದನ ವಿರಾಮ ಕೋಟಾಕಿದ್ದು, ಆದರೆ ಅಷ್ಟೂ 120 ದೇಶಗಳು ರಾಜತಾಂತ್ರಿಕ ಸಂಬಂಧಗಳನ್ನು ಇಸ್ರೇಲ್ನಿಂದ ಹಿಂತೆಗೆದುಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಪಾಠ ಕಲಿತು. ಬರೀ 8 ದೇಶಗಳು ಮಾತ್ರ ರಾಜತಾಂತ್ರಿಕ ಸಂಬಂಧವನ್ನು ಹಿಂತೆಗೆದುಕೊಂಡಿದೆ. ಆ ರೀತಿ ತತ್ವಬದ್ಧವಾಗಿ ಮೊದಲಿಂದಲೂ ಇಸ್ರೇಲನ್ನು ವಿರೋಧಿಸ್ಕೊಂಡು ಬಂದಿದ್ದು ಕ್ಯೂಬಾ ಮಾತ್ರ. ಇವತ್ತಿನವರೆಗೂ ರಾಜತಾಂತ್ರಿಕ ಸಂಬಂಧ ಇಲ್ಲ ಅವರು. ಇವತ್ತು ನಮ್ಮ ದೇಶದಲ್ಲೂ ಕೂಡ ಈ ದೇಶದ ಜನರು ಅಂಥ ನ್ಯಾಯದ ಪರವಾದ ಹೋರಾಟವನ್ನು ಕಟ್ಟಲಿಲ್ಲ ಅಂದರೆ ಇಲ್ಲಿಯ ಬಲಪಂಥೀಯತೆ ಗಟ್ಟಿಯಾಗುತ್ತೆ, ಅದರ ಬಲಿಪಶುಗಳು ಯಾರಾಗ್ತೀವಿ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ದುರದೃಷ್ಟವಶಾತ್ BJP ಆಳ್ವಿಕೆಯಲ್ಲಿರುವಂಥದ್ದೇ ರಾಜ್ಯಗಳಲ್ಲಿ ಪ್ರತಿಭಟನೆಗೆ ಅವಕಾಶ ಕೊಡಲಿಲ್ಲ ಅಂದರೆ ಅರ್ಥ ಮಾಡ್ಕೋಬೋದು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿರುವಂಥ ಕರ್ನಾಟಕದಲ್ಲಿ ಅವರ ಮುಖ್ಯಸ್ಥರಾಗಿರೋ ಸೋನಿಯಾ ಗಾಂಧಿಯವರು ಹಿಂದೂನಲ್ಲಿ ಮಾನವತೆಯೇ ಕಟಕಟೆಯಲ್ಲಿರುವಂತಹ ಈ ಸಂದರ್ಭದಲ್ಲಿ ನ್ಯಾಯದ ಪರವಾಗಿ ಗಟ್ಟಿ ಧ್ವನಿಗಳು ಬರಬೇಕು ಅಂತ ಅವ್ರು ಭಾಷಣ ಮಾಡ್ತಿದ್ರೆ ಕರ್ನಾಟಕದಲ್ಲಿ ಗಟ್ಟಿ ಧ್ವನಿ ಇರಲಿ, ಪಿಸು ಮಾತಾಡೋದಕ್ಕೆ ಅವಕಾಶ ಸಿಗ್ತಿಲ್ಲ. ನಾವು ನಮ್ಮನ್ನು ನಾಗರಿಕ ಧ್ವನಿಯನ್ನು ಗಟ್ಟಿ, ಈಗ ನಾಗರಿಕ ಶಕ್ತಿ ಮಾತ್ರ ಜಗತ್ತನ್ನು ಉಳಿಸ್ಬೋದು. ಆ ನಿಟ್ಟಿನಲ್ಲಿ ಉಡುಪಿನಲ್ಲಿ ಸಹಬಾಳ್ವೆಯ ಆಶ್ರಯದಲ್ಲಿ, ಸಹಬಾಳ್ವೆಯ ಆಶಯದಲ್ಲಿ ಈ ಸಭೆ ಆಗಿರೋದು ಬಹಳ ಅರ್ಥಪೂರ್ಣವಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ಈ ಸಹಬಾಳ್ವೆಯ ಉದ್ದೇಶದಿಂದ ನಾವೆಲ್ಲರೂ ಗಟ್ಟಿಯಾಗಿ ನಾಗರಿಕ ಧ್ವನಿಯನ್ನು ಮೊಳಗಿಸೋಣ ಅಂತೇಳಿ ನಾನು ಮಾತು ಮುಗಿಸ್ತೀನಿ.